ಶ್ರೀ ಕೃಷ್ಣಾಯನ್ಮಃ ಶ್ರೀ ಗುರುಭ್ಯಮಃ ನನ್ನ ಆತ್ಮೀಯ ಆಧ್ಯಾತ್ಮ ಬಂಧುಗಳಿಗೆ ಹೃದಯಾಂತರಾಳದ ನಮಸ್ಕಾರಗಳು ನನ್ನ ಪರಮ ಗುರುಗಳಾದ ಪ್ರಾತಸ್ಮರಣೀಯರಾದ ಶ್ರೀಯುತ ಡಾಕ್ಟರ್ ಬನ್ನಂಜಯ ಗೋವಿಂದಾಚಾರ್ಯರ ಮಹಾನ್ ದಿವ್ಯ ಪುಣ್ಯಚೇತನಕ್ಕೆ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ ನಾವು ಅವರ ಮಹಾಶೀರ್ವಾದದೊಂದಿಗೆ ಅವರ ವಿಷ್ಣು ಸಹಸ್ರನಾಮದ ಅದ್ಭುತ ಚಿಂತನವನ್ನು ಪಠಣ ಮಾಡುತ್ತಿದ್ದೆವು ಈ ಪಠಣವನ್ನು ಭಾಗ ಐದರಲ್ಲಿ ಮುಂದುವರಿಸೋಣ ಓಂ ಓಂ ಪೂರ್ಣವಾದ ಆನಂದದ ಸೆಲೆ ಓಂ ಪ್ರಾಣದಾಯ ನಮಃ ಓಂ ಓಂ ಪೂರ್ಣಾನಂದವ ಓಂ ಪ್ರಣವಾಯ ನಮಃ ಓಂ ಎಲ್ಲರಿಂದ ಸ್ತುತನಾದವನು ಓಂಕಾರ ಪ್ರತಿಪಾದ್ಯ ಓಂ ಪೃತವೇ ನಮಃ ಓಂ ವ್ಯಾಪ್ತನಾದವನು ಓಂ ಹಿರಣಗರ್ಭಾಯ ನಮಃ ಓಂ ಚತುರ್ಮುಖನ ಅಂತರ್ಯಾಮಿ ಓಂ ಶತ್ರುಘ್ನಾಯ ನಮಃಂ ಜ್ಞಾನಮಾರ್ಗದ ಅರಿಗಳನ್ನು ತರಿವನು ಓಂ ವ್ಯಾಪ್ತಾಯ ಓಂ ಪರಮ ಆಪ್ತನಾದವನು ಎಲ್ಲೆಡೆ ತುಂಬಿದವನು ಓಂ ವಾಯುವೇ ನಮಃ ಓಂ ಜಗವನ್ನು ಬೆಸೆದವನು ಜ್ಞಾನ ಸ್ವರೂಪ ನಿತ್ತವನು ಓಂ ಅಧೋಕ್ಷಜಾಯ ನಮಃ ಓಂ ಎಂದು ಕೆಳಕ್ಕೆ ಕುಸಿಯದವನು ಪ್ರತ್ಯಕ್ಷಕ್ಕೆ ಗೋಚರನಾಗದವನು ಓಂ ಋತವೇ ನಮಃ ಓಂ ಸ್ವರೂಪನಾಗಿ ಕಾಲದಲ್ಲಿ ನಿಂತವನು ಓಂ ಸುದರ್ಶನಾಯ ನಮಃಂ ಚಕ್ರವನ್ನು ಕೈಯಲ್ಲಿ ಹಿಡಿದವನು ಚೆಲು ನೋಟದವನು ಓಂ ಕಾಲಾಯನ್ಮಃಂ ಸರ್ವಗುಣಭರಿತ ಸರ್ವಸಂಹಾರಕ ಓಂ ನಮಃ ಓಂ ನಿತ್ಯ ವೈಕುಂಠ ಲೋಕದಲ್ಲಿ ನೆಲೆಸಿದವನು ಓಂ ನಮಃ ಓಂ ಭಕ್ತರು ನೀಡಿದ ಎಲ್ಲವನ್ನೂ ಎಲ್ಲೆಡೆಯೂ ಸ್ವೀಕರಿಸುವವನು ಓಂ ಉಗ್ರಾಯ ನಮಃ ಓಂ ದುಷ್ಟರಿಗೆ ಭಯಂಕರನು ಓಂ ಓಂ ಕಾಲನಿಯಾಮಕ ಚತುರ್ಮುಖ ನಿಯಾಮಕ ಓಂ ನಮಃ ಓಂ ಕಾರ್ಯ ಸಮರ್ಥ ಓಂ ನಮಃ ಓಂ ಸಂಸಾರದಲ್ಲಿ ಬೆಂದವರಿಗೆ ವಿಶ್ರಾಂತಿಯ ತಾಣ ಓಂ ವಿಶ್ವದಕ್ಷಿಣಾಯ ನಮಃ ಸರ್ವಸ್ವವನ್ನೀಮ ಮಹಾ ಉದಾರಿ ಓಂ ವಿಸ್ತಾರಾಯ ನಮಃ ಓಂ ಎಲ್ಲೆಡೆ ಹಬ್ಬಿದವನು ಓಂ ಸ್ಥಾವರ ಸ್ಥಾನವೇ ನಮಃ ಓಂ ಚಲಿಸದ ಮುಗಿಲಲ್ಲಿ ವ್ಯಾಪಿಸಿ ನಿಂತರು ಅಣುವಿಗಿಂತ ಅಣುವಾದವನು ಓಂ ಓಂ ಎಲ್ಲ ಶಾಸ್ತ್ರಗಳಿಂದ ವೇದ್ಯ ಅರಿವನ್ನು ನಿಯಮಿಸುವವನು ಓಂ ಬೀಜಾಯ ಓಂ ಜಗದ ಮೂಲ ಕಾರಣ ಓಂ ನಮಃ ಓಂ ಅಳಿವಿರದವನು ವಿಕಾರಗೊಳ್ಳದವನು ಓಂ ಅರ್ಥಾಯ ನಮಃಂ ಎಲ್ಲವೂ ಎಲ್ಲರೂ ಬಯಸುವಂಥವನು ಎಲ್ಲ ವೇದಗಳ ಮುಖ್ಯಾರ್ಥ ಓಂ ಅನರ್ಥಾಯ ನಮಃಂ ಸೃಷ್ಟ್ಯಾದಿಗಳಿಂದ ತನಗೆ ಯಾವ ಪ್ರಯೋಜನವೂ ಇರದವನು ಓಂ ಮಹಾಕೋಶಾಯ ನಮಃಂ ವೇದವೆಂಬ ಹಿರಿಯ ಅರಿವಿನ ಕೋಶದಲ್ಲಿ ತುಂಬಿದವನು ಓಂ ಮಹಾಭೋಗಾಯ ನಮಃಂ ಇಡೀ ಜಗವನ್ನೇ ಕಬಳಿಸುವ ಹಿರಿಯ ಯೋಗಿ ಪೂರ್ಣಾನಂದ ಭೋಗಿ ಓಂ ಮಹಾಧನಾಯನ್ಮಹಂ ಅರಿವೆಂಬ ಹಿರಿಯ ಸಿರಿಯನ್ನೀಯುವನು ಓಂ ಅನಿವೃನ್ಮ ಓಂ ಎಂದು ಬೇಸರಗೊಳ್ಳದವನು ಓಂ ಸ್ಥವಿಷ್ಠಾಯನ್ಮ ಮಹೋಂ ಎಲ್ಲಕ್ಕಿಂತ ದೊಡ್ಡದಾಗಿ ಬೆಳೆದು ನಿಂತವನು ಓಂ ಭುವೇನ ನಮಃ ಎಲ್ಲರಿಗೂ ನೆಲೆಯಾದವನು ಓಂ ಧರ್ಮಯೂಪಾಯನ್ಮ ಮಹೋಂ ಧರ್ಮದ ನೆಲೆಗಂಬ ಓಂ ಮಹಾ ಮಹೋಂ ಇಡೀ ವಿಶ್ವವೆಂಬ ಸಿರಿಗೊಡೆಯ ಓಂ ನಕ್ಷತ್ರ ನೇಮೆಯೇ ನಮಃಂ ನಕ್ಷತ್ರಗಳ ಚಕ್ರದ ಸುತ್ತುಪಟ್ಟಿಯಾಗಿ ಅವುಗಳನ್ನು ತಿರುಗಿಸುವವನು ಓಂ ನಕ್ಷತ್ರಣೇ ನಮಃ ನಕ್ಷತ್ರಗಳ ಒಡೆಯ ಓಂ ಕ್ಷಮಾಯ ನಮಃ ಸಮರ್ಥ ಓಂ ಕ್ಷಾಮಾಯಂ ಅಮಿತವಾದ ನೆಲೆಗಳವನು ಓಂ ಸಮೇಹ ನಾಯನ ಎಲ್ಲ ಕ್ರಿಯೆಗಳನ್ನು ಮಾಡಿಸುವವನು ಉಳಿತನ್ನೇ ಮಾಡುವವನು ಓಂ ಯಜ್ಞಾನಮಃಂ ಇರುವುದನ್ನೆಲ್ಲ ಬಲ್ಲವನು ಯಜ್ಞದಲ್ಲಿ ನೆಲೆಸಿದವನು ಓಂ ಇಜ್ಞಾಯ ನಮಃಂ ಯಜ್ಞಗಳಿಂದ ಆರಾಧ್ಯನು ಓಂ ಮಹೇಜ್ಜಾಯನ್ಮಹಂ ಯಜ್ಞಗಳಿಂದ ಪೂಜೆಗೊಳ್ಳುವವರಲ್ಲಿ ಮುಖ್ಯನು ಓಂ ಕೃತವೇ ಹೋಂ ಜ್ಞಾನ ಸ್ವರೂಪನು ಕರ್ಮದ ಕಟ್ಟಿನಿಂದ ಪಾರು ಮಾಡುವವನು ಓಂ ಸತ್ರಾಯ ಎನ್ಮ ಎಲ್ಲವನ್ನು ಏಕರೀತಿಯಿಂದ ಪಾಲಿಸುವವನು ಓಂ ಸತಾಂ ಏನ್ಮ ಓಂ ಸಜ್ಜನರ ತಾಣ ಓಂ ಸರ್ವದರ್ಶಿನೇನ್ಮಹೋಂ ಎಲ್ಲವನ್ನೂ ಕಾಣುವವನು ಕಾಣಿಸುವವನು ಓಂ ಓಂ ಎಂದು ಬಂಧ ಬಂಧನಕ್ಕೊಳಗಾಗದ ಸ್ವರೂಪದವನು ಓಂ ಓಂ ಎಲ್ಲವನ್ನೂ ಬಲ್ಲವನು ಓಂ ಜ್ಞಾನಯೋತ್ತಮ ಓಂ ಸರ್ವೋತ್ತಮ ಜ್ಞಾನ ಸ್ವರೂಪನು ಓಂ ಸುಹೃತಾಯನ್ಮಹಂ ಶರಣು ಬಂದವರ ಕೈಬಿಡದ ಹಿರಿಯ ನೇಮದವನು ಓಂ ಸುಮುಖಾಯ ಓಂ ಆನಂದಮಯವಾದ ಚಂದದ ಮೌರ್ಯವನು ಓಂ ಸೂಕ್ಷ್ಮಾಯ ಓಂ ಅಣುವಿಗಿಂತ ಅಣುವಾದವನು ಓಂ ನಮಃ ವೇದ ಘೋಷಗಳಿಂದ ವೇದ್ಯನು ಓಂ ಸುಖದಾಯನ್ಮಹಂ ಸುಖವನ್ನೀಯುವವನು ಓಂ ಸುಹೃದಯನ್ಮ ಓಂ ಜೀವದ ಹತ್ತಿರದ ಗೆಳೆಯ ಓಂ ಮಹ ಮನೋಹರಾಯನ್ಮಹಂ ಬಗೆ ಕದಿವ ಚೆಲುವ ಓಂ ಜಿತಕ್ರೋಧಾಯನ್ಮಹಂ ಎಂದು ಕೋಪಗೊಳ್ಳದವ ಓಂ ವೀರಬಾಹವೇನ್ಮಹಂ ವೀರರಾದ ಕ್ಷತ್ರಿಯರನ್ನು ತೋಳುಗಳಿಂದ ಸೃಷ್ಟಿಸಿದವನು ಓಂ ವಿದಾರಣಾಯನ್ಮಹಂ ಹಗೆಗಳನ್ನು ಸೀಳುವವನು ಹಿರಣ್ಯ ಕಶುಪನೆ ಎದೆ ಬಗೆದವನು ಓಂ ಸ್ವಾಪನಾಯನ್ಮಹಂ ಪ್ರಳಯದಲ್ಲಿ ಜೀವರನ್ನು ನಿದ್ರಾವಸ್ಥೆಯಲ್ಲಿ ಇರಿಸುವವನು ಓಂ ಸ್ವವಿಷ್ಯ ಏನ್ಮಹಂ ಸ್ವತಂತ್ರನಾದವನು ಇನ್ನೊಬ್ಬರಿಗೆ ಆಧೀನಾಗದವನು ಓಂ ಮಹೋಂ ಎಲ್ಲೆಡೆ ವ್ಯಾಪಿಸಿದವನು ಓಂ ಮಹೋಂ ಸಾವಿರಾರು ರೂಪಗಳನ್ನು ತೊಟ್ಟವನು ಓಂ ನೈಕ ಮಹೋಂ ಸಾವಿರಾರು ಕ್ರಿಯೆಗಳನ್ನು ನಡೆಸುವವನು ಓಂ ಮಹೋಂ ಮಕ್ಕಳಂತೆ ಜೀವರನ್ನು ರಮಿಸುವವನು ಓಂ ಮಹೋಂ ಭಕ್ತವತ್ಸಲನು ಓಂ ಮಹೋಂ ಬ್ರಹ್ಮವಾಯುಗಳನ್ನು ಮಕ್ಕಳಾಗಿ ಪಡೆದವನು ಓಂ ಗರ್ಭಾಯನ್ ಮಹೋಂ ಆನಂದದಿಂದ ತುಂಬಿ ತುಳುಕುವವನು ಓಂ ಮಹೋಂ ಎಲ್ಲ ಸಂಪತ್ತಿನ ಒಡೆಯ ಓಂ ಧರ್ಮಗುಪೇನ್ ಮಹೋಂ ಧರ್ಮವನ್ನು ರಕ್ಷಿಸುವವನು ಓಂ ಧರ್ಮ ಮಹೋಂ ಧಾರಕ ಶಕ್ತಿಗಳನ್ನು ಸೃಷ್ಟಿಸಿದವನು ಓಂ ಮಹೋಂ ಎಲ್ಲ ಶುಭ ಧರ್ಮಗಳ ನೆಲೆ ಓಂ ಮಹೋಂ ನಿರ್ದೋಷನು ಓಂ ಅಸತೇನ್ ಮಹೋಂ ಕಾಣಲಾಗದವನು ಓಂ ಮಹೋಂ ಬಯಸಿದ್ದನ್ನು ಈಯುವವನು ಓಂ ಮಹೋಂ ಅಳಿವಿರದವನು ಓಂ ಮಹೋಂ ಅಕಾರವಾಚ್ಯನಾದ ತನ್ನ ಸ್ವರೂಪವನ್ನು ತಾನೇ ತಿಳಿದವನು ಓಂ ಮಹೋಂ ಸಾವಿರಾರು ಕಿರಣಗಳಿಂದ ಬೆಳಗುವವನು ಸಾವಿರಾರು ಜೀವಗಳನ್ನು ಸೃಷ್ಟಿಸಿದವನು ಓಂ ಮಹೋಂ ಮೋಕ್ಷದಲ್ಲೂ ಜೀವರನ್ನು ಧರಿಸಿ ಪೋಷಿಸುವವನು ಓಂ ಕೃತಲಕ್ಷಣಾಯ ನಮಹೋಂ ಎಲ್ಲ ವಸ್ತುಗಳಿಗೆ ಅವುಗಳದ್ದೇ ಆದ ವಿಶಿಷ್ಟ ಲಕ್ಷಣವನ್ನಿತ್ತವನು ಓಂ ಗಬಸ್ತಿ ನೇಮೆಯ ನಮಃಂ ಕಿರಣ ಜಾಲದಿಂದ ಸುತ್ತುವವನು ಓಂ ಸತ್ವಸ್ಥಾಯ ನಮಃಂ ಸಾತ್ವಿಕರಲ್ಲಿ ನೆಲೆಸಿದವನು ಓಂ ಸಿಂಹಾಯ ನಮಹಂ ಸಂಹಾರಕನು ಓಂ ಭೂತ ಮಹೇಶ್ವರಾಯನ ನಮಃ ಜೀವಗಳಿಗೆ ಹಿರಿಯ ಒಡೆಯ ಓಂ ಆದಿದೇವಾಯ ನಮಃ ಓಂ ಎಲ್ಲರಿಗೂ ಕಾರಣನಾದ ಹಿರಿ ದೈವ ಓಂ ಮಹಾದೇವಾಯ ನಮ ದೇವತೆಗಳಿಗೂ ಹಿರಿ ದೈವ ಓಂ ದೇವೇಶಾಯನ್ಮಹಂ ದೇವತೆಗಳ ಒಡೆಯ ಓಂ ದೇವಬೃದ್ಗುರವೇ ನಮಃಂ ದೇವತೆಗಳನ್ನು ಸಲಸು ಸಲಹುವವನು ಬ್ರಹ್ಮಾದಿಗಳಿಗೂ ಗುರು ಓಂ ಉತ್ತರಾಯ ನಮಃಂ ಎಲ್ಲಕ್ಕಿಂತ ಎತ್ತರದವನು ಓಂ ಗೋಪತೇನ್ಮಹಂ ವಿದ್ಯೆಗಳ ಒಡೆಯ ಓಂ ಗುಪ್ತೇನ್ಮಹಂ ಸಲಹುವವನು ಓಂ ಜ್ಞಾನಗಮ್ಯಾಯ ನಮಃಂ ಅರಿವಿನ ಮೂಲಕ ಮಾತ್ರವೇ ಪಡೆಯಬಹುದಾದವನು ಓಂ ಪುರಾತನಾಯನ್ಮಹಂ ಎಲ್ಲಕ್ಕಿಂತ ಮೊದಲಿದ್ದವನು ಐದನೇ ಶತಕ ಮುಗಿಯಿತು ಓಂ ಶರೀರ ಭೂತಭೃತೇ ಮಹೋಂ ಭಗವಂತನ ಶರೀರದಂತಿರುವ ಈ ಚರಾಚರ ಪ್ರಪಂಚವನ್ನು ಹೊತ್ತವನು ಓಂ ಭೋಕ್ತೃನ್ಮ ಮಹೋಂ ಎಲ್ಲವನ್ನು ಭೋಗಿಸುವವನು ಓಂ ಕಪೀಂದ್ರಾಯ ಮಹೋಂ ಆನಂದವನ್ನು ಉಣ್ಣುವವರಿಗೆಲ್ಲ ಒಡೆಯ ಓಂ ಭೂರಿ ದಕ್ಷಿಣಾಯ ಮಹೋಂ ಸಮರ್ಥರಾದ ಬ್ರಹ್ಮಾದಿ ಹಿರಿಚೇತನಗಳನ್ನು ಸೃಷ್ಟಿಸಿದವನು ಓಂ ಸೋಮಪಾಯ ಓಂ ಯಜ್ಞದಲ್ಲಿದ್ದ ಸೋಮರಸವನ್ನು ಪಾನ ಮಾಡುವವನು ಭಕ್ತಿರಸವನ್ನು ಪಾನ ಮಾಡುವವನು ಚಂದ್ರನನ್ನು ಸಲಹುವವನು ಶಿವನನ್ನು ಸಲಹುವವನು ವಾಯುದೇವನನ್ನು ಸಲಹುವವನು ಜ್ಞಾನಿಗಳನ್ನು ಸಲಹುವವನು ಓಂ ಅಮೃತಪಾಯ ನಮಃ ಓಂ ದೇವತೆಗಳಿಗೆ ಅಮೃತಗಳನ್ನು ಕುಡಿಸಿದವನು ದೇವತೆಗಳನ್ನು ಸಲಹುವವನು ಮುಕ್ತರನ್ನು ಸಲಹುವವನು ವಾಯುದೇವನನ್ನು ಸಲಹುವವನು ಓಂ ಸೋಮಾಯ ನಮಃ ಓಂ ಅರಿವಿನ ನೆಲೆ ಸೌಮ್ಯ ಸ್ವಭಾವದವನು ಓಂ ಪುರುಜಿತೇ ನಮಃಂ ಅರಿಗಳ ಪಡೆಯನ್ನು ಗೆದ್ದವನು ಓಂ ಪುರುಸತ್ತಮಾಯ ನಮಃಂ ಜ್ಞಾನಿಗಳಲ್ಲಿ ಹಿರಿಯ ಜ್ಞಾನಿ ಓಂ ವಿನಯಾಯ ನಮಃಂ ವಿವಿಧವಾಗಿ ಪ್ರೇರಿಸುವವನು ಓಂ ಜಯಾಯ ನಮಃಂ ಎಲ್ಲರಿಗಿಂತ ಮಿಗಿಲಾದವನು ಓಂ ಸತ್ಯಸಂಧಾಯ ನಮಹೋಂ ಎಂದು ಹುಸಿಯಾಗದ ಪ್ರತಿಜ್ಞೆಯವನು ಓಂ ದಾಸಾರ್ಹಾಯ ನಮಃಂ ನಮ್ಮ ನಮ್ಮ ಸರ್ವಸ್ವವನ್ನು ಅರ್ಪಿಸಲು ತಕ್ಕ ತಾಣ ಓಂ ಸಾತ್ವತಾಂ ಸಾತ್ವತಾಂಪತೇನ್ಮಹಂ ಸಾತ್ವಿಕರ ಸ್ವಾಮಿ ಓಂ ಜೀವಾಯನ್ಮಹಂ ಪ್ರಾಣಧಾರಕನು ಬದುಕಿಸುವವನು ಓಂ ವಿನಯತ ಸಾಕ್ಷಿಣೇನ್ಮಹೋಂ ಭಕ್ತರ ವಿನಯಶೀಲತೆಗೆ ಸಾಕ್ಷಿಯಾದವನು ಓಂ ಮುಕುಂದಾಯನ್ಮಹಂ ಮೋಕ್ಷಪ್ರದನು ಓಂ ಅಮಿತ ವಿಕ್ರಮಾಯನ್ಮಹಂ ಎಣೇರದ ಪೌರುಷದವನು ಓಂ ಅಂಬೋನಿಧೇಯೇನ್ಮಹೋಂ ಕಡಲ ಮೋಡದ ನೀರನ್ನು ಹೊತ್ತವನು ಓಂ ಅನಂತ ಅನಂತರೂಪಗಳವನು ಓಂ ಮಹೋಧಿಶಯಾಯಂ ಹೋಂ ಪ್ರಳಯ ಜಲದೆಯಲ್ಲಿ ಪವಡಿಸಿದವನು ಓಂ ಅಂತಕಾಯನ್ಮಹಂ ಕೊನೆಗಾಣಿಸುವವನು ಓಂ ಅಜಾಯನ ಓಂ ಹುಟ್ಟಿರದವನು ಓಂ ಮಹಾರ್ಹಾಯನ್ ಹೋಂ ಪೂಜ್ಯರಿಗೆಲ್ಲ ಹಿರಿಯ ಪೂಜ್ಯ ಓಂ ಸ್ವಾಭಾವ್ಯಾಯನ್ಮಹಂ ಜೀವರಿಗೆಲ್ಲ ಸ್ವಾಮಿ ಸ್ವಭಾವಗಳ ಒಡೆಯ ಓಂ ಜಿತಾಮಿತ್ರಾಯನ್ ಹೋಂ ಹಗೆಗಳನ್ನು ಗೆದ್ದವನು ಓಂ ಸಂತಸ ಸಂತಸವಿವವನು ಓಂ ಆನಂದಾಯ ನಮಃಂ ಆನಂದ ಸ್ವರೂಪನು ಆನಂದವನ್ನೀಯುವವನು ಓಂ ನಂದನಾಯ ನಮಃಂ ವಸುದೇವಾದಿಗಳಿಗೆ ಒಲಿದು ಮಗನಾಗಿ ಬಂದವನು ಸಂತಸವನ್ನೀಯುವವನು ಓಂ ನಂದಾಯ ನಮಃಂ ಭಕ್ತರಿಗೆ ಸಂತಸವನ್ನಿತ್ತವನು ಓಂ ಸತ್ಯಧರ್ಮಣೇನ್ಮಹಂ ನಿಜ ಗುಣಗಳಿಂದ ಬರಿತನು ಓಂ ತ್ರಿವಿಕ್ರಮಾಯನ್ಮಹಂ ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ತುಂಬಿರುವವನು ಓಂ ಮಹರ್ಷಿಯೇನ್ಮಹಂ ಜ್ಞಾನಿಗಳಿಗೆಲ್ಲ ಹಿರಿಯ ಓಂ ಕಪಿಲಾಚಾರ್ಯ ಎನ್ಮ ಓಂ ಕಪಿಲ ಮುನಿಯಾಗಿ ಅವತರಿಸಿದವನು ಆನಂದವನ್ನು ಪಾನ ಮಾಡುವವನು ಈಯುವವನು ಆದ ಲೋಕಗುರು ಓಂ ಕೃತಜ್ಞ ಎನ್ಮ ಓಂ ನಾವು ಮಾಡಿದ್ದನ್ನೆಲ್ಲಿ ತಿಳಿದವನು ಓಂ ಮೇದಿನಿ ಪತೇ ಎನ್ಮಓಂ ಭೂಮಿಯ ಒಡೆಯ ಓಂ ತ್ರಿಪದ ಎನ್ಮ ಓಂ ಎಚ್ಚರ ಕನಸು ನಿದ್ರೆಗಳನ್ನು ನಿಯಂತ್ರಿಸುವ ಮೂರು ರೂಪಗಳವನು ಓಂಕಾರದ ಮೂರು ಅಕ್ಷರಗಳಿಂದ ಪ್ರತಿಪಾದ್ಯನು ಓಂ ನಮಃ ಓಂ ದೇವತೆಗಳಿಗೂ ಮೇಲ್ವಿಚಾರಕ ದೇವತೆಗಳ ಮೇಲು ಕಣ್ಣುಟ್ಟವನು ಓಂ ಮಹಾಶೃಂಗಾಯ ನಮಹೋಂ ಹಿರಿ ಕೋಡುಳ್ಳ ಮತ್ಸ್ಯನಾಗಿ ಬಂದವನು ಓಂ ಕೃತಾಂತ ಕೃತೇನ್ಮ ಹೋಂ ಮೃತ್ಯುವನ್ನು ಸಂಹರಿಸುವವನು ಮೃತ್ಯುವನ್ನು ಹುಟ್ಟಿಸಿದವನು ನಾವು ಮಾಡಿದ ಕರ್ಮಗಳನ್ನೆಲ್ಲ ಕೊನೆಗೊಳಿಸುವವನು ಓಂ ಮಹಾವರಾಹಾಯಂ ಹಿರಿದಾದ ವರಾಹ ರೂಪ ತೊಟ್ಟವನು ಓಂ ಗೋವಿಂದಾಯ ನಮಹೋಂ ಜ್ಞಾನಿಗಳಿಗೆ ಸಿಗುವವನು ಓಂ ಸುಷೇಣಾಯನ್ಮ ಓಂ ದೇವತೆಗಳ ಸೇನಾಪಡೆಯಿಂದ ಕೂಡಿದವನು ಓಂ ಕನಕಾಂಗ ದಿನೇನ್ಮ ಹೋಂ ಚಿನ್ನದ ಬಂದಿ ತೊಟ್ಟವನು ಓಂ ಗುಹ್ಯಾಯನ್ಮೋಂ ಗುಹೆಯೊಳಗೆ ಗುಟ್ಟಾಗಿ ನೆಲೆಸಿದವನು ಓಂ ಗಭೀರಾಯನ್ಮಹಂ ಅಳಿಯಲಾಗದ ಆಳದವನು ಓಂ ಗಹನಾಯನ್ ಓಂ ತಿಳಿಯಲಾಗದ ತಿಟ್ಟಿನವನು ಓಂ ಗುಪ್ತಾಯನ್ಮಹಂ ಭಕ್ತರು ಹೃದಯದಲ್ಲಿ ಅಡಗಿಸಿಟ್ಟುಕೊಂಡವನು ಓಂ ಚಕ್ರ ಗದಾಧರಾಯನ್ಮಹಂ ಚಕ್ರ ಗದಗಳನ್ನು ತೊಟ್ಟವನು ಓಂ ವೇದಸೇ ಓಂ ಜಗತ್ತಿನ ಜನಕ ಓಂ ಸ್ವಾಂಗಾಯ ನಮಃಂ ಸ್ವರೂಪವೇ ಆದ ಅವಗಳನ್ನು ಉಳ್ಳವನು ಓಂ ಅಜಿತಾಯ ನಮಃಂ ಗೆಲ್ಲಲಾಗದವನು ಓಂ ಕೃಷ್ಣಾಯ ನಮಹಂ ಸಂಸಾರದಿಂದ ಸೆಳೆದು ಮೋಕ್ಷಾನಂದ ನೀಡುವವನು ಓಂ ದೃಢಾಯ ಬಲು ಗಟ್ಟಿಯಾದವನು ಓಂ ಸಂಕರ್ಷಣಾಯ ನಮಃಂ ಪಾಪಗಳನ್ನು ಸೆಳೆದು ಸಲಹುವವನು ಓಂ ಅಚ್ಯುತಾಯ ನಮಹೋಂ ಎಂದು ಅಳಿಯದ ಹಿರಿಮೆಯವನು ಓಂ ವರುಣಾಯನ್ಮಹಂ ಜೀವರನ್ನು ಮಾಯೆಯ ಆವರಣದಲ್ಲಿಟ್ಟವನು ಹಿರಿಯ ಆನಂದ ಸ್ವರೂಪನು ಓಂ ವರುಣಾಯನ್ಮಹಂ ಶತ್ರುಗಳನ್ನು ತಡೆಯಬಲ್ಲ ಬಲದ ಮೂರ್ತಿ ಓಂ ವೃಕ್ಷಾಯನ್ ಹೋಂ ಮರಗಳಲ್ಲಿದ್ದು ವೃಕ್ಷನಾಮಕ ಕ್ಷತ್ರಿಯರ ತಲೆ ತರಿದವನು ಪ್ರಳಯದಲ್ಲಿ ಜೀವಾತ್ಮನನ್ನು ತರಿದವ ತರೆಯುವವನು ಭಕ್ತರ ಸಂಸಾರ ದುಃಖವನ್ನು ತರಿವನು ಓಂ ತಾವರೆ ಗಣ್ಣಿನವನು ಓಂ ಮಹಾ ಮಹೋಂ ಹಿರಿಯ ಜ್ಞಾನಸ್ವರೂಪ ಓಂ ನಮಃ ಓಂ ಐಶ್ವರ್ಯ ವೀರ್ಯ ಯಶಸ್ಸು ಶ್ರೀ ಜ್ಞಾನ ಮತ್ತು ವೈರಾಗ್ಯಗಳೆಂಬ ಆರು ಗುಣಗಳ ನೆಲೆ ಓಂ ಮಹೋಂ ದುಷ್ಟರ ಭಾಗ್ಯವನ್ನು ಕಸಿದವನು ಓಂ ಮಹೋಂ ಆನಂದವುಳ್ಳವನು ಓಂ ಮಹೋಂ ತುಳಸಿಯ ವನಮಾಲೆ ಕೊಟ್ಟವನು ಓಂ ಹಲಾಯುಧ ಮಹೋಂ ಬಲರಾಮನಲ್ಲಿ ನೆಲೆಸಿದವನು ನೇಗಿಲು ಹೊತ್ತವನು ಓಂ ಆದಿತ್ಯಾಯ ಹೋಂ ಎಲ್ಲಕ್ಕಿಂತ ಮೊದಲಿದ್ದ ಜ್ಞಾನಾನಂದ ಮೂರ್ತಿ ಓಂ ಜ್ಯೋತಿರಾದಿತ್ಯಾಯೋಂ ಬೆಳಕಿನ ಮೂಲ ಕಾರಣಗಳಾದ ಸೂರ್ಯಾದಿಗಳಲ್ಲಿ ತುಂಬಿದ ಜ್ಞಾನಮೂರ್ತಿ ಓಂ ಸಹಿಷ್ಣವೇ ನಮಃಂ ಅಪರಾಧಗಳನ್ನು ಸಹಿಸುವ ಕರುಣಾಮೂರ್ತಿ ಓಂ ಗತಿಸಮಾಯ ಹೋಂ ಶ್ರೇಷ್ಠನಾದ ಗಮ್ಯನು ಓಂ ಸುದನ್ವನೇನ್ ಮಹೋಂ ಚಲು ಬಿಲ್ಲು ಹೊತ್ತವನು ಓಂ ಖಂಡಪರಶವೇನ್ಮ ಹೋಂ ಶತ್ರುಗಳನ್ನು ತರಿವ ಹೊತ್ತವನು ಓಂ ದಾರುಣಾಯನ್ಹೋಂ ಭಯಾನಕನು ಓಂ ದ್ರವಿಣಪ್ರದಾಯ ನಮಹೋಂ ಸಂಪತ್ತನ್ನೀಯುವವನು ಓಂ ದಿವಸ್ಪೃಶೇನ್ಮಹೋಂ ಮುಗಿಲನ್ನು ಮುತ್ತಿ ನಿಂತವನು ಓಂ ಸರ್ವದೃಗ್ಸಾಯನ್ಮಹೋಂ ಎಲ್ಲವನ್ನೂ ಕಾಣಬಲ್ಲವನು ವೇದಗಳನ್ನು ವಿಂಗಡಿಸಿದವನು ಎಲ್ಲಕ್ಕಿಂತ ವಿಶಿಷ್ಟನಾದವನು ಓಂ ವಾಚಸ್ಪತೆಯೇನ್ಮಹೋಂ ವಾಗ್ದೇವತೆ ಒಡೆಯ ಓಂ ಅಯೋನಿಜಾಯನ್ಮಹಂ ತಾಯ ಬಸಿರಿನಿಂದ ಹುಟ್ಟಿದವನು ಓಂ ತ್ರಿಸಾಮ್ನೇನ್ಮಹೋಂ ಮೂರು ವೇದಗಳಿಂದಲೂ ಏಕರೀತಿಯಿಂದ ಸ್ತುತನಾದವನು ಓಂ ಮಹೋಂ ಸಾಮಗಾನದಿಂದ ಸ್ತುತನಾದವನು ಓಂ ಮಹೋಂ ಎಲ್ಲ ರೂಪಗಳಲ್ಲೂ ಸಮನಾದವನು ಓಂ ನಿರ್ಬಾಣಾಯನ್ಮಹಂ ಪಾಂಚ ಭೌತಿಕ ಶರೀರ ಇಲ್ಲದವನು ಓಂ ಮಹೋಂ ಸಂಸಾರದ ರೋಗಕ್ಕೆ ಮದ್ದು ಓಂ ಬಿಷಜೇನ್ಮ ಮಹೋಂ ಮದ್ದು ನೀಡುವ ವೈದ್ಯ ಓಂ ಸನ್ಯಾಸಕೃತೇನ್ಮಹೋಂ ಎಲ್ಲ ಲೇಪಗಳನ್ನು ತೊರೆದವನು ಓಂ ಶಮಾಯನ್ಮಹಂ ದುರಿತಗಳನ್ನು ಶಮನಗೊಳಿಸುವವನು ಓಂ ಶಾಂತಾಯನ್ಮಹಂ ಸುಖದ ಪರಾಕಾಷ್ಠೆ ಓಂ ನಿಷ್ಠಾಯ ಹೋಂ ಎಲ್ಲವನ್ನು ಒಡಲಲ್ಲಿ ಹೊತ್ತವನು ಓಂ ಶಾಂತಯೇನ್ಮ ಹೋಂ ಜ್ಞಾನಾನಂದಗಳ ಪರಾಕಾಷ್ಠೆ ಓಂ ಪರಾಯಣಾಯನ್ಮಹೋಂ ಕೊನೆಯ ಆಸರೆ ಓಂ ಶುಭಾಂಗಾಯನ್ ಹೋಮ್ ಮಂಗಲಕರವಾದ ಅಂಗಗಳನ್ನು ಉಳ್ಳವನು ಓಂ ಶಾಂತಿದಾಯನ್ಮೋಂ ಸುಖದ ತುತ್ತ ತುದಿಯನ್ನು ತಲುಪಿಸುವವನು ಓಂ ಸೃಷ್ಟ್ಯೇನ್ಮ ಮಹೋಂ ಎಲ್ಲವನ್ನು ಸೃಷ್ಟಿಸಿದವನು ಓಂ ಕುಮುದಾಯನ್ಮಹಂ ನೆಲವನ್ನು ತಣಿಸಿದವನು ಓಂ ಕುಬಲೇಶಯ ಮಹೋಂ ಸರಿವ ಹಾಲಲ್ಲಿ ಮಲಗಿ ಮಲಗಿದವನು ಓಂ ಗೋಹಿತಾಯನ್ಮಹಂ ಭೂಮಿಗೆ ಸ್ವರ್ಗಕ್ಕೆ ಹಿತವಾದವನು ಓಂ ಮಹೋಂ ಭೂಮಿಗೆ ಸ್ವರ್ಗಕ್ಕೆ ಒಡೆಯ ಓಂ ಮಹೋಂ ಕಾಪಾಡುವವನು ಓಂ ಋಷಭಾಕ್ಷ ನಮ ಓಂ ಧರ್ಮವನ್ನು ಬೆಳಗಿಸುವ ಕಣ್ಣೋಟದವನು ಓಂ ಋಷಪ್ರಿಯಾಯ ಎನ್ಮ ಓಂ ಧರ್ಮದ ನಡೆಯನ್ನು ಪ್ರೀತಿಸುವವನು ಈಗ ಇಷ್ಟು ಸಾಕು ಇಲ್ಲಿಗೆ ಭಾಗ ಐದು ಮುಗಿಯಿತು ಮುಂದಿನದು ಭಾಗ ಆರರಲ್ಲಿ ಭಗವಂತನ ಶ್ರೇಯಸ್ಸನ್ನು ಎಲ್ಲರಿಗೂ ಕೋರುತ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು ಶ್ರೀಕೃಷ್ಣ ಶ್ರೀ ಗುರುಬ್ರಹ್ಮ ನನ್ನ ಆತ್ಮೀಯ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮಸ್ಕಾರಗಳು ನನ್ನ ಪರಮಪೂಜ್ಯ ಗುರುಗಳಾದ ಪ್ರಾತಸ್ಮರಣೀಯರಾದ ಶ್ರೀಯುತ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರ ಮಹಾನ್ ದಿವ್ಯ ಪುಣ್ಯಚೇತನಕ್ಕೆ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ ನಾವು ಅವರ ಮಹಾಶೀರ್ವಾದದೊಂದಿಗೆ ಅವರ ವಿಷ್ಣು ಸಹಸ್ರನಾಮದ ಅದ್ಭುತ ಚಿಂತನವನ್ನು ಪಠಣ ಮಾಡುತ್ತಿದ್ದೆವು ಈ ಪಠಣವನ್ನು ಭಾಗ ಆರರಲ್ಲಿ ಮುಂದುವರಿಸೋಣ ಆರುನೂರ ಒಂದು ಓಂ ಅನಿವರ್ತಿನೇ ನಮಃ ಓಂ ಜೀವಿಗಳಲ್ಲಿ ನೆಲೆಸಿದವನು ಮುಕ್ತರನ್ನು ಮರಳಿ ಸಂಸಾರಕ್ಕೆ ಮರಳಿಸದವನು ನಿವ್ ಓಂ ನಿವೃತ್ತಾತ್ಮನೇ ನಮಃ ಓಂ ಎಲ್ಲ ಬಂಧನಗಳಿಂದ ಕಳಚಿಕೊಂಡ ಸ್ವರೂಪದವನು ಓಂ ಸಂಕ್ಷೇಪ್ತ್ರೇ ನಮಃ ಓಂ ವಿಶ್ವವನ್ನು ಪ್ರಳಯದಲ್ಲಿ ಸಂಕೋಚಗೊಳಿಸುವವನು ಓಂ ಕ್ಷೇಮ ಕೃಚ್ಛಿವಾಯ ನಮಃ ಓಂ ಸಜ್ಜನರಿಗೆ ಕ್ಷೇಮವನ್ನೀಯುವವನು ದುರ್ಜನರ ಕ್ಷೇಮವನ್ನು ಇಲ್ಲವಾಗಿಸುವವನು ಮಂಗಳ ಸ್ವರೂಪನು ಓಂ ಶ್ರೀವತ್ಸ ವಕ್ಷಸೇ ನಮಃ ಓಂ ಎದೆಯಲ್ಲಿ ಶ್ರೀವತ್ಸದ ಚಿಹ್ನೆ ಹೊತ್ತವನು ಓಂ ಶ್ರೀವಾಸಾಯ ನಮಃಂ ಸಿರಿಯ ನೆಲೆ ಓಂ ಶ್ರೀಪತೇ ನಮಃಂ ಹಿ ಸಿರಿಯ ಒಡೆಯ ಲಕ್ಷ್ಮಿಯ ನಲ್ಲ ಓಂ ನಮಃ ಓಂ ಜ್ಞಾನಿಗಳಲ್ಲಿ ಹಿರಿಯ ಸಿರಿವಂತರಲ್ಲಿ ಹಿರಿಯ ಸಿರಿವಂತ ಓಂ ಶ್ರೀದಾಯ ನಮಃ ಓಂ ಸಿರಿಯನ್ನೀಯಮವನು ಓಂ ಶ್ರೀಶಾಯ ನಮಃ ಓಂ ಸಿರಿಯ ಒಡೆಯ ಓಂ ಶ್ರೀನಿವಾಸಾಯ ಓಂ ಸಿರಿಯ ಹಿರಿಯ ಆಸರೆ ಓಂ ಶ್ರೀನಿಧಯೇ ನಮಃ ಓಂ ಸಿರಿಯ ನೆಲೆ ಓಂ ನಮಃ ಓಂ ಶ್ರೀದೇವಿಗೂ ಕಾರಣಪುರುಷ ಓಂ ನಮಃ ಓಂ ಸಿರಿಯನ್ನು ಹೊತ್ತವನು ಶ್ರೀದೇವಿಯನ್ನು ಎದೆಯಲ್ಲಿ ಹೊತ್ತವನು ಓಂ ನಮಃ ಓಂ ಸಿರಿಯನ್ನೀವನು ಅರಿವನ್ನು ಈಯುವವನು ಓಂ ನಮಃ ಓಂ ಎಲ್ಲಕ್ಕಿಂತ ಮಿಗಿಲಾದವನು ಎಲ್ಲಕ್ಕಿಂತ ಹಿರಿಯ ಹಿತಕಾರಿ ಓಂ ಶ್ರೀಮತೇನ ನಮಃ ಓಂ ಸಿರಿವಂತ ಅರಿವಿನ ನೆಲೆ ಓಂ ಲೋಕತ್ರಯಾಶ್ರಯಾಯ ನಮಃ ಓಂ ಮೂರು ಲೋಕದ ಆಶ್ರೆ ಓಂ ಸ್ವಕ್ಷಾಯ ನಮಃ ಓಂ ಚೆಲುಗಣ್ಣಿನವನು ಓಂ ಸ್ವಂಗಾಯ ನಮಃ ಓಂ ಚೆಲುಮಯ್ಯ ಮಾಟದವನು ಭಕ್ತರಿಗೆ ತನ್ನನ್ನೇ ಈಯುವವನು ಓಂ ಶತಾನಂದಾಯ ನಮಃ ಓಂ ಚತುರ್ಮುಖನಲ್ಲಿ ನೆಲೆಸಿದವನು ಪೂರ್ಣಾನಂದನು ಓಂ ನಂದಿನೇ ನಮಃ ಓಂ ಆನಂದ ಸ್ವರೂಪನು ಓಂ ಜ್ಯೋತಿರ್ಗಣೇಶ್ವರಾಯ ನಮಃ ಓಂ ಬೆಳಕನ್ನೀವ ಸೂರ್ಯಚಂದ್ರಾದಿಗಳಿಗೂ ಒಡೆಯ ಓಂ ವಿಜಿತಾತ್ಮನೇ ನಮಃ ಓಂ ಎಲ್ಲ ಜೀವರಿಗಿಂತ ಎತ್ತರದಲ್ಲಿರುವವನು ಓಂ ವಿಧೇಯಾತ್ಮನೇ ನಮಃ ಓಂ ಜ್ಞಾನಿಗಳು ಧ್ಯಾನಿಸುವ ಸ್ವರೂಪ ಯಾರಿಗೂ ಮಣಿಯದ ಸ್ವರೂಪ ಓಂ ಸತ್ಕೀರ್ತಯೇ ನಮಃ ಓಂ ಚೆಲುವ ಕೀರ್ತಿಶಾಲಿ ಓಂ ಚಿನ್ನ ಸಂಶಯಾಯ ನಮಃ ಓಂ ಯಾವ ಸಂಶಯವಿರದವನು ನಮ್ಮ ಸಂಶಯಗಳನ್ನು ಕಳೆವವನು ಓಂ ಉದೀರ್ಣಾಯ ನಮಃ ಓಂ ಗುಣಪೂರ್ಣನಾದವನು ಓಂ ಸರ್ವತಃ ಸರ್ವತಃಕ್ಷುಸೇ ಓಂ ಎಲ್ಲೆಡೆಯೂ ಕಣ್ಣಿಟ್ಟವನು ಓಂ ಅನೀಶಾಯನ್ಮ ಮಹೋಂ ಇನ್ನೊಬ್ಬ ಒಡೆಯನಿರದವನು ಓಂ ಶಾಶ್ವತ ಮಹೋಂ ಬದಲಾಗದೆ ಅಚಲನಾಗಿರುವವನು ಓಂ ಭೂಷಯಾಯನ ಓಂ ನೆಲದಲ್ಲಿ ವ್ಯಾಪಿಸಿದವನು ಓಂ ಭೂಷಣಾಯನ ಮಹೋಂ ಎಲ್ಲಕ್ಕೂ ಚೆಲುವು ನೀಡುವವನು ಓಂ ಮಹೋಂ ಉನ್ನತಿಗೆ ಸ್ವರೂಪ ಓಂ ವಿಶೋಕಾಯನ್ಮಹೋಂ ದುಃಖ ಬಿರದವನು ಓಂ ಶೋಕನಾಶನಾಯನ್ಮಹೋಂ ದುಃಖ ಬಿರದಂತೆ ಮಾಡುವವನು ಓಂ ಮಹೋಂ ಬೆಳಕಿನ ಜ್ವಾಲೆಗಳಿಂದ ಸುತ್ತುವರಿದವನು ಓಂ ಅರ್ಚಿತಾಯನ್ಮಹಂ ಎಲ್ಲರಿಂದ ಪೂಜೆಕೊಳ್ಳುವವನು ಓಂ ಕುಂಭಾಯನ ಓಂ ಭೂಮಿಯನ್ನು ಬೆಳಗಿಸುವವನು ಓಂ ವಿಶುದ್ಧಾತ್ಮನೇನ್ಮ ಮಹೋಂ ಪರಿಶುದ್ಧ ಸ್ವರೂಪನು ಓಂ ವಿಶೋಧನಾಯನ್ಮಹಂ ಶುದ್ಧಗೊಳಿಸುವವನು ಓಂ ಅನಿರುದ್ಧಾಯನ್ಮ ಹೋಂ ತಡೆ ಇರದವನು ಓಂ ಅಪ್ರತಿರತಾಯನ್ಮ ಓಂ ಎದುರಾಳಿ ಇರದವನು ಓಂ ಪ್ರದ್ಯುಮ್ನಾಯನ್ಮಹಂ ಹಿರಿಯ ಬೆಳಕಿನ ರೂಪ ಹಿರಿಯ ಅರಿವಿನ ಮೂರ್ತಿ ಓಂ ಅಮಿತ ವಿಕ್ರಮಾಯ ಓಂ ಎಣೇರದ ಪೌರುಷದವನು ಓಂ ಕಾಲನಿಮಿ ನಿಗ್ನೇನ್ಮ ಓಂ ಕಾಲನಿಮಿಯನು ಕೊಂದವನು ಕಾಲವನ್ನು ನಿಯಮಿಸುವ ಚತುರ್ಮುಖನನ್ನು ಮುಗಿಸುವವನು ಓಂ ಓಂ ಪರಾಕ್ರಮಿ ಓಂ ಶೌರಯೇನ್ಮ ಓಂ ಶೂರರಿಗೆಲ್ಲ ಆಸರೆ ಓಂ ಶೂರ ಜನೇಶ್ವರಾಯ ಶೂರ ಶೂರಜನರಿಗೆಲ್ಲ ಒಡೆಯ ಓಂ ನಮಃ ಓಂ ಮೂರು ಲೋಕಗಳ ಅಂತರ್ಯಾಮಿ ಓಂ ತ್ರಿವಲೋಕೇಶಾಯನ್ಮಹಂ ಮೂರು ಲೋಕಗಳ ಸ್ವಾಮಿ ಓಂ ಕೇಶವಾಯ ಓಂ ಸೂರ್ಯಕಿರಣಗಳಲ್ಲಿದ್ದು ಜಗತ್ತನ್ನು ನಿಯಂತ್ರಿಸುವವನು ಓಂ ಕೇಶಜ್ಞೇನ್ಮಹಂ ಕೇಶಿ ಎಂಬ ಅಸುರನನ್ನು ಸಂಹರಿಸಿದವನು ಸೂರ್ಯನನ್ನು ಸಂಹರಿಸುವವನು ಪ್ರಾಣತತ್ವವನ್ನು ಸಂಹರಿಸುವವನು ಓಂ ಹರೆಯೇನ್ಮಹಂ ಸಂಸಾರ ಪರಿಹಾರಕನು ಪಾಪ ಪರಿಹಾರಕನು ಓಂ ಕಾಮದೇವಾಯ ನಮಹಂ ಕಾಮನೆಗಳನ್ನಿತ್ತು ಸಲಹುವವನು ಎಲ್ಲರೂ ಬಯಸುವ ದೇವರು ಓಂ ಕಾಮಪಾಲಾಯ ನಮಃ ಕಾಮನೆಗಳನ್ನು ಕರುಣಿಸುವವನು ಓಂ ಕಾಮಿನೇ ನಮಃ ಓಂ ಕಾಮನ ತಂದೆ ಅರಿತವರನ್ನು ಪ್ರೀತಿಸುವವನು ಓಂ ಕಾಂತಾಯ ನಮಃಂ ಪರಮಸುಂದರ ಮೂರ್ತಿ ಬ್ರಹ್ಮವಾಯುಗಳನ್ನು ಸಂಹರಿಸುವವನು ಓಂ ಓಂ ಶ್ರುತಿ ಸ್ಮೃತಿಗಳನ್ನು ನೀಡಿದವನು ಓಂ ಅನಿರ್ದೇಶ ಉಪಶೇ ನಮಃಂ ಇಂಥದೇ ಎಂದು ನಿರೂಪಿಸಲಾಗದ ಅಚಿಂತ್ಯ ರೂಪನು ಓಂ ವಿಷ್ಣುವೇ ಓಂ ಕಾಂತಿಯಿಂದ ಮೂರು ಲೋಕಗಳನ್ನು ಭೂಮಿ ಆಕಾಶಗಳನ್ನು ತುಂಬಿದವನು ಓಂ ವೀರಾಯ ನಮಃ ಓಂ ವ್ಯಾಪ್ತನಾದವನು ಎಲ್ಲೆಡೆಯೂ ಚಲಿಸುವವನು ಎಲ್ಲವನ್ನು ಸೃಷ್ಟಿಸಿದವನು ಎಲ್ಲವನ್ನು ಕಬಳಿಸುವವನು ಕಾಂತಿಯಿಂದ ಎಲ್ಲೆಡೆ ಹಬ್ಬಿದವನು ಓಂ ಅನಂತಾಯ ನಮಃ ಓಂ ಎಲ್ಲ ಕಾಲದಲ್ಲಿರುವವನು ಎಲ್ಲ ದೇಶದಲ್ಲಿರುವವನು ಎಲ್ಲ ಗುಣಭರಿತ ಸರ್ವಶಕ್ತ ಓಂ ಧನಂಜಯಾಯ ನಮಃ ಧನಂಜಯ ನಾಮದಿಂದ ಅರ್ಜುನನಲ್ಲಿ ನೆಲೆಸಿದವನು ಎಲ್ಲ ಸಂಪತ್ತನ್ನು ಗೆದ್ದವನು ಓಂ ನಮಃ ಓಂ ವಿಪ್ರರಿಗೆ ಜ್ಞಾನಿಗಳಿಗೆ ಹಿತನಾದವನು ಓಂ ಬ್ರಹ್ಮಕೃತೇ ನಮಃ ಓಂ ಚತುರ್ಮುಖನನ್ನು ಸೃಷ್ಟಿಸಿದವನು ವೇದವನ್ನು ಅಭಿವ್ಯಕ್ತಗೊಳಿಸವ ಗಳಿಸಿದವನು ಓಂ ಬ್ರಹ್ಮಣೇ ನಮಃಂ ಚತುರ್ಮುಖನೊಳಗಿರುವ ಹಿರಿಯ ಮೂರ್ತಿ ಓಂ ಬ್ರಹ್ಮಣೇ ನಮಃ ಎಲ್ಲಕ್ಕಿಂತ ದೊಡ್ಡ ತತ್ವ ನಮ್ಮನ್ನು ಪೂರ್ಣತೆಗೆ ಒಯ್ಯುವವನು ಓಂ ಬ್ರಹ್ಮ ವಿವರ್ಧನಾಂ ಜ್ಞಾನವನ್ನು ತಪಸ್ಸನ್ನು ಹೆಚ್ಚಿಸುವವನು ಓಂ ನಮಃ ಓಂ ವೇದಾರ್ಥವನ್ನು ಪೂರ್ಣವಾಗಿ ತಿಳಿದವನು ಓಂ ಬ್ರಾಹ್ಮಣಾಯ ನಮಹೋಂ ವೇದ ವೇದ್ಯನು ಓಂ ಬ್ರಹ್ಮಿಣೇನ್ಮಹೋಂ ಕ ತಪಸ್ಸು ಜ್ಞಾನ ವೇದಗಳ ಸ್ವಾಮಿ ಓಂ ನಮಃ ಓಂ ವೇದಗಳನ್ನು ಬಲ್ಲವನು ಓಂ ಓಂ ಬ್ರಾಹ್ಮಣ ಪ್ರಿಯಾಯ ನಮಃ ಓಂ ಬ್ರಹ್ಮಜ್ಞಾನಿಗಳಿಗೆ ಪ್ರಿಯ ಬ್ರಹ್ಮಜ್ಞಾನಿಗಳನ್ನು ಪ್ರೀತಿಸುವವನು ಓಂ ಮಹಾಕ್ರಮಾಯ ಓಂ ಲೋಕವನ್ನಳೆದ ಹಿರಿಯ ಹೆಜ್ಜೆಯವನು ಓಂ ಮಹಾಕರ್ಮಣೇ ಓಂ ಜಗತ್ತನ್ನು ನಿರ್ಮಿಸಿದ ಹಿರಿಯ ಕರ್ಮದವನು ಓಂ ಮಹಾ ನಮಃ ಓಂ ಹಿರಿಯ ತೇಜದ ಮೂರ್ತಿ ಓಂ ಮಹೋರಗಾಯ ನಮಃಂ ಶೇಷ ಮುಂತಾದ ಉರುಗಗಳಲ್ಲಿ ನೆಲೆಸಿದ ಮಹಾಮೂರ್ತಿ ಓಂ ಮಹಾಕೃತವೇ ನಮಃ ಓಂ ಜ್ಞಾನಿಗಳಲ್ಲಿ ಹಿರಿಯ ಜ್ಞಾನಿ ಓಂ ಮಹಾ ಯಜ್ವಿನೇ ನಮಃ ಓಂ ಹಿರಿಯ ಯಾಜಕ ಯಜಮಾನನಲ್ಲಿ ನಿಂತು ಎಲ್ಲ ಮಾಡಿಸುವವನು ಓಂ ಯಜ್ಞಾಯ ನಮಃ ಓಂ ಹಿರಿಯ ಯಜ್ಞಗಳಲ್ಲಿ ನೆಲೆಸಿ ಯಜ್ಞಗಳಿಂದ ಆರಾಧ್ಯನಾದವನು ಓಂ ಮಹಾ ಹವಿಷೇನ್ ಮಹೋಂ ಮಹತ್ತಾದ ಇಡೀ ವಿಶ್ವದ ಹಬಿಯನ್ನು ಕೇಳುವವನು ಕೊಳುವವನು ಓಂ ಸ್ತವ್ಯಾಯ ನಮಃ ಓಂ ಎಲ್ಲರಿಂದ ಸ್ತುತನಾದವನು ಓಂ ಸ್ತವ ಓಂ ಸ್ತುತಿಯನ್ನು ಮೆಚ್ಚುವವನು ಓಂ ಸ್ತೋತ್ರಾಯ ಓಂ ಸ್ತುತಿಗಳಲ್ಲೂ ವಾಚ್ಯನಾಗಿ ನೆಲೆಸಿದವನು ಓಂ ಸ್ತುತಯೇ ನಮಹೋಂ ಸ್ತವನ ಕ್ರಿಯೆಯಲ್ಲಿ ಇರುವವನು ಓಂ ಸ್ತೋತ್ರೇನ್ ಮಹೋಂ ಸ್ತುತಿಸುವವರಲ್ಲೂ ಇರುವವನು ಓಂ ರಣಪ್ರಿಯಾಯ ಓಂ ಗುಣಗಾನ ಮಾಡುವ ವೇದ ಶಬ್ದಗಳನ್ನು ಮೆಚ್ಚುವವನು ದುಷ್ಟರ ಜತೆಗೆ ಕದನ ಕುತೂಹಲಿ ಓಂ ಪೂರ್ಣಾಯ ಓಂ ಪರಿಪೂರ್ಣನಾದವನು ಓಂ ಪೂರೈತ್ರೇ ನಮಃ ಓಂ ನಮ್ಮನ್ನು ಪೂರ್ಣತೆಗೆ ಒಯ್ಯುವವನು ಓಂ ಪುಣ್ಯಾಯ ಓಂ ಪವಿತ್ರನು ಪರಮಸುಂದರನು ಓಂ ಪುಣ್ಯಕೀರ್ತೇನ್ಮಹೋಂ ಕೀರ್ತನ ಮಾತ್ರದಿಂದ ಎಲ್ಲ ಪಾಪಗಳನ್ನು ಕಳೆಯುವವನು ಓಂ ಅನಾಮಯಾಯ ನಮಃಂ ಸಂಸಾರದ ರುಜಿನವಿರದವನು ಓಂ ಮನೋಜವಾಯ ನಮಹೋಂ ಮನಸ್ಸಿಗಿಂತಲೂ ವೇಗವಾಗಿ ಧಾವಿಸುವನು ಓಂ ತೀರ್ಥಕರಾಯ ನಮಹೋಂ ಶಾಸ್ತ್ರಗಳನ್ನು ಪುಣ್ಯತೀರ್ಥಗಳನ್ನು ನಿರ್ಮಿಸಿದವನು ಓಂ ವಸುರೈತಸೇ ಮಹೋಂ ಬ್ರಹ್ಮಾಂಡವೆಂಬ ಚಿನ್ನದ ಮೊಟ್ಟೆಯನ್ನು ಹೊತ್ತವನು ಓಂ ವಸುಪ್ರದಾಯ ಮಹೋಂ ಸಂಪತ್ತನ್ನೀಯುವವನು ಜ್ಞಾನವೆಂಬ ಸಿರಿಯನ್ನು ಈಯುವವನು ಓಂ ವಸುಪ್ರದಾಯ ಮಹೋಂ ಮೋಕ್ಷವೆಂಬ ಸಿರಿಯನ್ನೀಯುವವನು ದೇವತೆಗಳಿಗೂ ಸರ್ವಾಭೀಷ್ಟವನ್ನೀಯುವವನು ಓಂ ವಾಸುದೇವ ನಮಃಂ ಶುದ್ಧ ಸತ್ವ ಸ್ವಭಾವಕ್ಕೆ ಗೋಚರನಾಗುವವನು ಓಂ ವಸವೇ ನಮಹೋಂ ಜೀವಿಗಳಲ್ಲಿ ಬಿಂಬರೂಪನಾಗಿ ನೆಲೆಸಿದವನು ಏಳನೇ ಶತಕ ಮುಗಿಯಿತು ಓಂ ವಸುಮನಸೇ ನಮಃ ಹೋಂ ಎಲ್ಲ ಜೀವಿಗಳ ನೆಲೆ ಓಂ ಹವಿಷೇ ನಮಃ ಹೋಂ ಭಕ್ತರಿಂದ ಆಹುತನಾದವನು ಓಂ ಸದ್ಗತೆಯೇ ನಮಹೋಂ ಸಜ್ಜನರಿಗೆ ಗಮ್ಯನಾದವನು ಓಂ ಸತ್ಕೃತ ಏನಹೋಂ ಸತ್ಯವಾದ ಪ್ರಪಂಚದ ಸೃಷ್ಟಿಕ್ರಿಯೆ ಮಾಡಿದವನು ಓಂ ಮಹೋಂ ನಿರ್ದುಷ್ಟ ಅಸ್ತಿತ್ವರೂಪ ಓಂ ಸದ್ಭೂತಯೇನ್ಮಹೋಂ ಸಜ್ಜನರ ಉನ್ನತಿಗೆ ಕಾರಣನು ಓಂ ಮಹೋಂ ಸಜ್ಜನರ ಕೊನೆಯಾಸರೆ ಓಂ ಶೂರಸೇನಾಯ ನಮಃಂ ಶೂರರಾದ ಸೈನಿಕರ ಪಡೆಯುಳ್ಳವನು ಓಂ ಯದುಶ್ರೇಷ್ಠಾಯನ್ಮಹಂ ಯದುವಂಶದ ಶ್ರೇಷ್ಠ ಎಲ್ಲಕ್ಕಿಂತ ಹಿರಿಯ ಓಂ ಸನ್ನಿವಾಸಾಯ ನಮಹಂ ಸಜ್ಜನರ ನೆಲೆ ಓಂ ಮಹೋಂ ಯಮುನೆಯ ನೀರನ್ನು ನಿರ್ವಿಷಗೊಳಿಸಿದವನು ಓಂ ಭೂತಾವಾಸಾಯ ನಮಹಂ ಎಲ್ಲ ಜೀವಗಳ ನೆಲೆ ಓಂ ವಾಸುದೇವಾಯ ನಮಃಂ ಎಲ್ಲೆಡೆ ಆಭರಿಸಿ ನಿಂತಿರುವ ದೇವರು ಕಿರಣಗಳಿಂದ ಎಲ್ಲೆಡೆ ಆಭರಿಸಿ ಬೆಳಗಿಸುವವನು ಸಂಸಾರದಲ್ಲಿ ಮುಚ್ಚಿಕೊಂಡು ಮುಕ್ತಿಯಲ್ಲಿ ಬಿಚ್ಚಿಕೊಳ್ಳುವವನು ಓಂ ಸರ್ವಾಸು ನಿಲಾಯ ಎಲ್ಲ ಪ್ರಾಣಿಗಳಿಗೂ ಆಸರೆ ಓಂ ಅನಲಾಯ ನಮಃಂ ಮಿತಿ ಇಲ್ಲದ ಶಕ್ತಿ ಸಂಪನ್ನ ಅಗ್ನಿಯ ಅಂತರ್ಯಾಮಿ ಓಂ ದರ್ಪಜ್ಞೆ ನಮಃಂ ದುಷ್ಟರ ದರ್ಪವನ್ನು ದಮನಿಸುವವನು ಓಂ ದರ್ಪದಾಯ ಓಂ ದರ್ಪವನ್ನೀಯುವವನು ಓಂ ನಮಃ ಓಂ ನಿತ್ಯ ತೃಪ್ತನಾದವನು ದುಷ್ಟರಲ್ಲಿ ದರ್ಪ ತೋರಿಸುವವನು ಓಂ ದುರ್ಧರಾಯ ಓಂ ಸುಲಭದಲ್ಲಿ ಧ್ಯಾನಕ್ಕೆ ಸಿಗದವನು ಓಂ ಅಪರಾಜಿತಾಯ ನಮಹೋಂ ಸೋಲಿರದವನು ಓಂ ನಮಃ ಓಂ ವಿಶ್ವರೂಪನು ಓಂ ಮಹಾಮೂರ್ತೇನ್ಮ ಹೋಂ ವ್ಯಾಪ್ತನಾದ ರೂಪವುಳ್ಳವನು ಓಂ ದೀಪ್ತಮೂರ್ತೇನ್ಮ ಹೋಂ ಬೆಳಗುವ ರೂಪದವನು ಓಂ ಅಮೂರ್ತಿಮತೇನ್ಮಹೋಂ ಭೌತಿಕವಾದ ರೂಪವಿರದವನು ಓಂ ಅನೇಕ ಅನೇಕಮೂರ್ತೇನ್ಮಹೋಂ ಹಲವು ರೂಪಗಳವನು ಓಂ ಅವ್ಯಕ್ತಾಯ ನಮಃಂ ಕಾಣಸಿಗದವನು ಓಂ ಶತಮೂರ್ತೇನ್ಮಹೋ ನೂರಾರು ರೂಪಗಳವನು ಓಂ ಶತಾನನಾಯ ನಮಹೋಂ ನೂರಾರು ಮೋರೆಗಳವನು ಓಂ ಏಕಾಯನ್ಮಹೋಂ ಒಬ್ಬನೇ ಒಬ್ಬನಾದವನು ಓಂ ನೈಕಾಯನ್ಮಹೋಂ ಒಬ್ಬಂಟಿ ಅಲ್ಲದವನು ಓಂ ಸವಾಯ ನಮಹೋಂ ಯಜ್ಞಾರಾಧ್ಯನು ಸಾರಭೂತವಾದ ಜ್ಞಾನರೂಪನು ಓಂ ಕಾಯ ನಮಹೋಂ ಆನಂದರೂಪನು ಓಂ ಕಿಮೇ ಓಂ ಏನು ಎಂತು ಎಂದು ಎಲ್ಲರೂ ತಿಳಿಯ ಬಯಸುವವನು ಓಂ ಯದೇ ಜ್ಞಾನ ಜ್ಞಾನಸ್ವರೂಪ ಓಂ ತದೇ ಓಂ ವ್ಯಾಪ್ತನಾದವನು ಓಂ ಪದಾಯಾನುತ್ತಮ ನಮಃಂ ಹಿರಿಯ ಗಮ್ಯಸ್ಥಾನ ಓಂ ಲೋಕಬಂಧವೇ ನಮಃ ಓಂ ಜೀವಜಾ ಜ್ಞಾತದ ಬಂಧು ಓಂ ಲೋಕನಾಥಾಯ ನಮಃ ಲೋಕಗಳ ಒಡೆಯ ಓಂ ಮಾಧವಾಯ ನಮಃಂ ಜ್ಞಾನದ ಒಡೆಯ ಓಂ ಭಕ್ತವತ್ಸಲಾಯ ನಮಃಂ ಭಕ್ತರನ್ನು ಪ್ರೀತಿಸುವವನು ಓಂ ಸುವರ್ಣ ವರ್ಣಾಯ ಓಂ ಚಿನ್ನದ ಬಣ್ಣದವನು ಓಂ ಹೇಮಾಂಗಾಯ ನಮ ಚಿನ್ನದಂತ ಚಿನ್ನದಂತಮಯ್ಯವನು ಓಂ ವರಾಂಗಾಯ ನಮಃ ಶ್ರೇಷ್ಠವಾದ ಅಂಗಗಳವನು ಓಂ ನಮಃ ಓಂ ಚಂದನ ಬಳಿದು ಅಂಗದ ತೊಟ್ಟವನು ಓಂ ವೀರಗ್ನೇ ನಮಃಂ ಅಸುರ ವೀರರನ್ನು ಮುಗಿಸಿದವನು ಓಂ ವಿಷಮಾಯ ನಮಃಂ ಸಾಠಿ ಇರದವನು ಓಂ ಶೂನ್ಯಾಯ ನಮಃಂ ಅಲ್ಪಸುಖಿಗಳಾದ ಜೀವರನ್ನು ನಿಯಮಿಸುವವನು ಓಂ ನಮಃ ಓಂ ಆಸೆಗಳೇ ಇರದವನು ಬೆಳಗುವ ಇಚ್ಛಾರೂಪಿ ಓಂ ಅಚಲಾಯ ಓಂ ಚಲಿಸದವನು ಓಂ ಚಲಾಯ ಓಂ ಚಲಿಸುವವನು ಓಂ ನಮಃ ಹೋಂ ಅಭಿಮಾನವಿರದವನು ಓಂ ಮಾನದಾಯ ನಮಃಂ ಅಭಿಮಾನ ವೀ ಅಭಿಮಾನ ಕಳೆಬವನು ಓಂ ಮಾನ್ಯಾಯ ನಮಹೋಂ ಎಲ್ಲರಿಂದಲೂ ಮಾನಿತನಾದವನು ಓಂ ಲೋಕಸ್ವಾಮಿನೇನ್ಮ ಹೋಂ ಎಲ್ಲ ಲೋಕಗಳ ಒಡೆಯ ಓಂ ತ್ರಿಲೋಕದೃಷೇ ನಮಃ ಓಂ ಮೂರು ಲೋಕಗಳನ್ನು ಹೊತ್ತವನು ಓಂ ಸುಮೇಧಸೇ ನಮಃಂ ಪೂರ್ಣವಾದ ಮೇಧಾಶಕ್ತಿಯುಳ್ಳವನು ಓಂ ಮೇಧಜಾಯ ನಮಃಂ ಯಜ್ಞಗಳಿಂದ ವ್ಯಕ್ತನಾಗುವವನು ಓಂ ಧನ್ಯಾಯ ನಮಃಂ ನಿರಪೇಕ್ಷನು ಗುಣಪೂರ್ಣನು ಓಂ ಸತ್ಯಮೇಧಸೇನಮ ಹೋಂ ಯಥಾರ್ಥವಾದ ಅರಿವಿನ ಮೂರ್ತಿ ಓಂ ಧರಾಧರಾಯ ನಮಃಂ ಭೂಮಿಯನ್ನು ಹೊತ್ತವನು ಓಂ ತೇಜೋ ಋಷಾಯ ನಮಃಂ ಬೆಳಕನ್ನು ಬೀರುವವನು ಓಂ ದ್ಯುತಿಧರಾಯ ನಮಹೋಂ ಕಾಂತಿಯನ್ನು ಹೊತ್ತವನು ಓಂ ಸರ್ವಶಸ್ತ್ರಭೃತಾಂರಾಯ ನಮಃ ಓಂ ಎಲ್ಲ ಶಸ್ತ್ರಧಾರಿಗಳಿಗಿಂತಲೂ ಉತ್ತಮನಾದವನು ಓಂ ಪ್ರಗ್ರಹಾಯ ಓಂ ದುರ್ಜನರಿಗೆ ಕಡಿವಾಣ ಹಾಕುವವನು ಓಂ ನಿಗ್ರಹ ನಮಹೋಂ ದುರ್ಜರರನ್ನು ದಮನಿಸುವವನು ಓಂ ವ್ಯಗ್ರಾಯ ನಮಹೋಂ ಕೊನೆ ಇರದವನು ಓಂ ನೈಕ ಶೃಂಗಾಯ ನಮಃ ಹೋಂ ನಾಲ್ಕು ವೇದಗಳೆಂಬ ನಾಲ್ಕು ಕೋಡುಗಳವನು ಓಂ ಗದಾಗ್ರಜಾಯ ನಮಃ ಹೋಂ ಗದದ ಗದನ ಅಣ್ಣ ಗದೆಯ ತುದಿಯಿಂದ ಅರಿಗಳನ್ನು ತರಿದವನು ಓಂ ಚತುರ್ಮೂರ್ತೆಯ ನಮಃಂ ಬಿಳಿ ಕೆಂಪು ಹಳದಿ ಕಪ್ಪು ನಾಲ್ಕು ರೂಪಗಳವನು ಓಂ ಚತುರ್ಬಾಹವೇ ನಮಃಂ ನಾಲ್ಕು ತೋಳುಗಳವನು ಓಂ ಚತುರ್ವೂಹ ಎನ್ಮ ಹೋಂ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಎಂಬ ನಾಲ್ಕು ರೂಪಗಳ ಗುಂಪುಳ್ಳವನು ಶರೀರ ಪುರುಷ ಶಿವ ಚಂದಪುರುಷ ಶೇಷ ವೇದ ಪುರುಷ ಗರುಡ ಮಹಾಪುರುಷ ಬ್ರಹ್ಮವಾಯು ಹೀಗೆ ನಾಲ್ಕು ಗುಂಪಿನ ದೇವತೆಗಳ ಪರಿವಾರ ಉಳ್ಳವನು ಓಂ ಚತುರ್ಗತೆಯ ಮೋಂ ನಾಲ್ಕು ಆಶ್ರಮಗಳಿಗೆ ಆಸರೆಯಾದವನು ಓಂ ಚತುರಾತ್ಮನೇ ಮಹೋಂ ಆತ್ಮ ಅಂತರಾತ್ಮ ಪರಮಾತ್ಮ ಜ್ಞಾನಾತ್ಮ ಎಂಬ ನಾಲ್ಕು ರೂಪಗಳವನು ಓಂ ಚತುರ್ಭಾವಾಯ ನಮ ನಾಲ್ಕು ಪುರುಷಾರ್ಥಗಳನ್ನು ಕೊಡುವವನು ನಾಲ್ಕು ವರ್ಣಗಳನ್ನು ಹುಟ್ಟಿಸಿದವನು ಓಂ ಚತುರ್ವೇದ ನಮ ಹೋಂ ನಾಲ್ಕು ವೇದಗಳನ್ನು ಬಲ್ಲವನು ಓಂ ಏಕಪಾದಾಯನ ಹೋಮ್ ಏಕರೂಪನಾದವನು ಒಂದು ರೂಪದಿಂದ ಇಡೀ ಜೀವಜಾತವನ್ನು ವ್ಯಾಪಿಸಿದವನು ಓಂ ಸಮಾವರ್ತಾಯನ್ಮ ಹೋಂ ಸಂಸಾರ ಚಕ್ರವನ್ನು ತಿರುಗಿಸುವವನು ಓಂ ಅನಿರುತ್ತಾತ್ಮನೇನ್ಮ ಹೋಂ ಎಲ್ಲೆಡೆಯೂ ತುಂಬಿದ ಸ್ವರೂಪದವನು ಇದ್ದು ಇರದಂತೆ ಇರುವವನು ಓಂ ದುರ್ಜಯಾಯ ನಮ ಗೆಲ್ಲಲಾಗದವನು ಓಂ ದುರತಿಕ್ರಮಾಯ ನಮ ಮೀರಲಾಗದ ಆಣತಿಯವನು ಓಂ ದುರ್ಲಭಾಯ ನಮ ಸುಲಭವಾಗಿ ಸಿಕ್ಕದವನು ಓಂ ದುರ್ಗಮಾಯನ್ಮ ಹೋಂ ಸುಲಭವಾಗಿ ತಿಳಿಯಲಾಗದವನು ಓಂ ದುರ್ಗಾಯನ್ಮ ಹೋಂ ಅಜ್ಞಾನಿಗಳು ಲಗ್ಗೆ ಹೊಡೆಯಲಾಗದ ಕೋಟೆ ಓಂ ದುರಾವಾಸಾಯ ನಮ ಹೋಂ ಸುಲಭವಾಗಿ ಧ್ಯಾನಕ್ಕೆ ದಕ್ಕದವನು ಓಂ ದುರಾರಗ್ನೇ ನಮ ಹೋಂ ಕೆಟ್ಟದಾರಿ ಹಿಡಿದವರನ್ನು ಕೆಡಹುವವನು ಓಂ ಶುಭಾಂಗಾಯ ನಮ ಹೋಂ ಚಲುಮಯ್ಯವನು ಓಂ ಲೋಕಸಾರಂಗಾಯ ನಮ್ಮ ಹೋಂ ಜೀವರಲ್ಲಿ ಹಿರಿಯನಾದ ಚತುರ್ಮುಖನ ಬಳಿ ಕಳಿಸುವವನು ಚತುರ್ಮುಖನಿಂದ ವೈದ್ಯನಾದವನು ಮೂರು ಲೋಕಗಳ ಸಾರವಾದ ಮೂರು ವೇದಗಳಿಂದ ಮೂರು ವ್ಯಾಹೃತಗಳಿಂದ ಓಂಕಾರದ ಮೂರು ಅಕ್ಷರಗಳಿಂದ ಗಮ್ಯನಾದವನು ಓಂ ಸುತಂತವೇನಂ ಓಂ ಬ್ರಹ್ಮಾದಿ ದೇವತೆಗಳೆಂಬ ಶೆಲು ಸಂತತಿ ಉಳ್ಳವನು ಓಂ ತಂತುವರ್ಧನಾಯನ ಹೋಂ ಸಂತತಿಯನ್ನು ಬೆಳೆಸುವವನು ಸಂಹರಿಸುವವನು ಓಂ ಇಂದ್ರಕರ್ಮಣೇ ನಮ ಹೋಂ ಸರ್ವಸಮರ್ಥವಾದ ಕ್ರಿಯೆಗಳುಳ್ಳವನು ಇಂದ್ರಿಯ ವ್ಯಾಪಾರಗಳನ್ನು ನಡೆಸುವವನು ಓಂ ಮಹಾಕರ್ಮಣೇನ್ಮಹೋಂ ಹಿರಿಯ ಕಜ್ಜಗಳನ್ನು ಮಾಡುವವನು ಓಂ ಕೃತಕರ್ಮಣೇನ್ಮಹೋಂ ಕೃತಕೃತ್ಯನಾದವನು ಓಂ ಕೃತಾಗಮಾಯ ಮಹೋಂ ವೇದ ಪುರಾಣಗಳನ್ನಿತ್ತವನು ಓಂ ಉದ್ಭವಾಯ ಮಹೋಂ ಹುಟ್ಟು ಇರದವನು ಓಂ ಸುಂದರಾಯನ ಮಹೋಂ ಚೆಲುವನು ಓಂ ಸುಂದಾಯನ ಮಹೋಂ ಸುಖನ್ ಸುಖವನ್ನೀಯುವವನು ಓಂ ರತ್ನನಾಭಾಯನ ಮಹೋಂ ಮುತ್ತಿನಂತೆ ಮುದ್ದಾದ ಹೊಕ್ಕುಳ್ಳವನು ಆನಂದಮಯವಾದ ಹುಕ್ಕುಳವನು ಹೀಗೆ ಇಷ್ಟು ಸಾಕು ಇಲ್ಲಿಗೆ ಭಾಗ ಆರು ಮುಗಿಯಿತು ಮುಂದಿನದು ಭಾಗ ಏಳರಲ್ಲಿ ಭಗವಂತನ ಶ್ರೇಯಸ್ಸನ್ನು ಎಲ್ಲರಿಗೂ ಕೋರುತ್ತಾ ಶ್ರೀ ಕೃಷ್ಣ ಅರ್ಪಣ ಮಸ್ತಿ ಶ್ರೀಕೃಷ್ಣ ನಮಃ ಶ್ರೀ ಗುರುಭ್ಯಮಃ ನನ್ನ ಆತ್ಮೀಯ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮಸ್ಕಾರಗಳು ನನ್ನ ಪರಮಪೂಜ್ಯ ಗುರುಗಳಾದ ಪ್ರಾತಸ್ಮರಣೀಯರಾದ ಶ್ರೀಯುತ ಡಾಕ್ಟರ್ ಬಂಧಂಜಿ ಗೋವಿಂದಾಚಾರ್ಯರ ಮಹಾನ್ ದಿವ್ಯ ಪುಣ್ಯಚೇತನಕ್ಕೆ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟ್ರಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ ನಾವು ಅವರ ಮಹಾಶೀರ್ವಾದದೊಂದಿಗೆ ಅವರ ವಿಷ್ಣು ಸಹಸ್ರನಾಮದ ಅದ್ಭುತ ಚಿಂತನವನ್ನು ಪಠಣ ಮಾಡುತ್ತಿದ್ದೆವು ಈ ಪಠಣವನ್ನು ಭಾಗ ಏಳರಲ್ಲಿ ಮುಂದುವರಿಸೋಣ ಏಳ್ನೂರ ತೊಂಬತ್ತೆಂಟು ಓಂ ಸುಲೋಚನಾಯನ ಮಹ ಓಂ ಚೆಲುಗಣ್ಣಿನವನು ಓಂ ಅರ್ಕಾಯನ ಮಹ ಓಂ ಎಲ್ಲರಿಂದ ಪೂಜ್ಯನಾದವನು ಪೂರ್ಣಾನಂದನು ಓಂ ವಾಜಸನಾಯ ನಮಃ ಓಂ ಅನ್ನವನ್ನೀಯುವವನು ಹೋರಾಟವನ್ನು ಇವನು ಇಲ್ಲಿಗೆ ಎಂಟನೇ ಶತಕ ಮುಗಿಯಿತು ಎಂಟುನೂರ ಒಂದು ಓಂ ಶೃಂಗಿಣೇ ನಮಃ ಓಂ ಕೋಡುಳ್ಳ ಮೀನಾದವನು ಓಂ ಜಯಂತಾಯ ನಮಃ ಓಂ ಜಯವನ್ನೆಯುವವನು ಓಂ ಸರ್ವವಿಜ್ಜಯಿನೇ ನಮಃ ಓಂ ಎಲ್ಲವನ್ನೂ ಅರಿತು ಎಲ್ಲವನ್ನೂ ಮೀರಿ ನಿಂತವನು ಓಂ ಸುವರ್ಣಬಿಂದವೇ ನಮಃ ಓಂ ಚೆಲು ಬಣ್ಣದ ಚಿನ್ನದಂಥ ಅಂಗಗಳುಳ್ಳವನು ಮಹಾರ್ಥಗಳಾದ ಅಕ್ಷರಗಳಿಂದಲೂ ಬಿಂದುವಿನಿಂದಲೂ ವಾಚ್ಯನಾದವನು ಓಂ ಅಕ್ಷೋಭ್ಯಾಯ ಓಂ ಕಂಗಿಡಿಸಲು ಸಾಧ್ಯವಾಗದವನು ಓಂ ಸರ್ವಯೋಗೇಶ್ವರಾಯ ನಮಃ ಓಂ ಎಲ್ಲ ವಾಕ್ಪತಿಗಳಿಗೂ ಒಡೆಯ ಓಂ ಮಹಾ ಹೃದಯ ಓಂ ಆನಂದದ ಹಿರಿಯ ಮಡು ಓಂ ಮಹಾಗರ್ತಾಯ ಓಂ ಹಿರಿಯ ಕತ್ತಲೆಯ ಕುಳಿಯಲ್ಲಿರುವವನು ಓಂ ಮಹಾಭೂತಾಯ ನಮಃಂ ಹಿರಿಯ ಚೇತನ ಓಂ ಮಹಾನಿದೆಯ ನಮಃ ಓಂ ಎಲ್ಲವೂ ಕೊನೆಗೆ ಬಂದು ಸೇರುವ ದೊಡ್ಡ ಆಸರೆ ಓಂ ಕುಮುದಾಯ ನಮಃ ಓಂ ನೆಲಕ್ಕೆ ಮುದವನ್ನಿತ್ತವನು ಓಂ ನಮಃ ಓಂ ವರಾಹನಾಗಿ ನೆಲವನ್ನು ಸೀಳಿದವನು ಓಂ ಕುಂದಾಯ ನಮಃ ಓಂ ಭೂಮಿಯನ್ನು ಕಾಶ್ಯಪ್ಪನಿಗೆ ಇತ್ತವನು ಓಂ ಪರ್ಜನ್ಯಾಯ ಓಂ ಹಿರಿಯರಾದ ಬ್ರಹ್ಮಾದಿಗಳಿಗೂ ಜನಕ ಉತ್ತಮವಾದ ಸಸ್ಯಗಳ ಜನನಕ್ಕೆ ಕಾರಣನಾದವನು ಓಂ ಓಂ ಪವಿತ್ರಗೊಳಿಸುವವನು ಓಂ ಅನಿಲಾಯ ನಮಃ ಓಂ ನೆಲೆ ಇರದವನು ಓಂ ಅಮೃತಾಶಾಯ ನಮಃ ಓಂ ಮುಕ್ತರನ್ನು ವ್ಯಾಪಿಸಿದವನು ಮುಕ್ತರಿಗೆ ಆನಂದವನ್ನಿತ್ತವನು ದೇವತೆಗಳಿಗೆ ಅಮೃತವನ್ನು ಉಣ್ಣಿಸಿದವನು ಅಳಿವಿರದ ಆನಂದವನ್ನು ಉಣ್ಣುವವನು ಓಂ ಅಮೃತ ವಪುಷೇ ನಮಃ ಓಂ ಅಳಿವಿರದ ಮೈಯವನು ಓಂ ಸರ್ವಜ್ಞಾಯ ನಮಃ ಓಂ ಎಲ್ಲವನ್ನೂ ಬಲ್ಲವನು ಓಂ ಓಂ ಎಲ್ಲ ಕಡೆಯಲ್ಲಿ ಮೋರೆಯುಳ್ಳವನು ಓಂ ಸುಲಭಾಯ ನಮಃ ಓಂ ಭಕ್ತರಿಗೆ ಸುಲಭನು ಓಂ ಸುಭೃತಾಯ ನಮಃ ಓಂ ಭಕ್ತರನ್ನು ಕಾಯುವ ಸುಂದರ ರಥವುಳ್ಳವನು ಓಂ ಸಿದ್ಧಾಯ ನಮಃ ಓಂ ಎಲ್ಲ ಸಿದ್ಧಿಗಳ ನೆಲೆ ಓಂ ಶತ್ರು ಜಿತೇ ನಮಃ ಓಂ ಅರಿಗಳನ್ನು ಗೆದ್ದವನು ಓಂ ಶತ್ರು ತಾಪನಾಯ ನಮಃ ಓಂ ಅರಿಗಳನ್ನು ಗೋಳಾಡಿಸುವವನು ಓಂ ನ್ಯ್ರೋದಾಯ ನಮಃಂ ಆಲದ ಮರದಲ್ಲಿ ಸನ್ನಿಹಿತನಾದವನು ಎಲ್ಲವನ್ನು ತನ್ನಿಂದ ಕೆಳಕ್ಕೆ ತಳ್ಳಿದವನು ಓಂ ಉದುಂಬರಾಯ ನಮಃ ಅತ್ತಿಯ ಮರದಲ್ಲಿ ವಿಶೇಷತಃ ಸನ್ನಿಹಿತನಾದವನು ಉನ್ನತವಾದ ಉಣಿಸು ಉಳ್ಳವನು ಓಂ ಅಶ್ವತ್ಥಾಯ ಓಂ ವೇಗವಾಗಿ ಚಲಿಸುವವನು ಎಲ್ಲೆಡೆ ಇರುವವನು ಅರಳಿಯಲ್ಲಿ ವಿಶೇಷವಾಗಿ ಸನ್ನಿಹಿತನಾದವನು ಓಂ ಚಾಣೋರಾಂಧ್ರ ನಿಸೂದನಾಯ ಓಂ ಚಾಣೋರನೆಂಬ ತೆಲುಗನನ್ನು ಕೊಂದವನು ಕುರುಡಲ್ಲಿ ಜನಿಸಿದ ಚಾಣರ ಜಾಣರಾದ ದುರ್ಯೋಧನಾದಿಗಳನ್ನು ಮುಗಿಸಿದವನು ಅಜ್ಞಾನದಲ್ಲಿ ಸುಖವನ್ನು ಕಂಡವರನ್ನು ಮುಗಿಸುವವನು ಓಂ ನಮಃ ಓಂ ಸಾವಿರಾರು ಕಿರಣಗಳಿಂದ ಬೆಳಗುವವನು ಓಂ ಸಪ್ತ ಜಿಹ್ವಾನ್ಮಹಂ ಏಳು ನಾಲಗೆಗಳಿಂದ ಹವಿಯನ್ನು ಕೊಳ್ಳುವ ಅಗ್ನಿಯ ಅಂತರ್ಯಾಮಿ ಏಳು ಜ್ಞಾನೇಂದ್ರಿಯಗಳಿಂದ ವಿಷಯಗಳನ್ನು ಗ್ರಹಿಸುವವನು ಓಂ ಸಪ್ತೈ ದಶೇನ್ಮಹಂ ಏಳು ಜ್ಞಾನೇಂದ್ರಿಯಗಳಿಗೆ ವಿಷಯಗಳನ್ನಿಟ್ಟವನು ಓಂ ಸಪ್ತ ವಾಹನ ಏಳು ಛಂದಸ್ಸುಗಳ ವೇದದ ರಥವನ್ನೇರಿ ನಡೆಸುವವನು ಏಳು ಕುದುರೆಗಳ ಅಂದರೆ ಏಳು ವಾರಗಳ ಕಾಲಚಕ್ರದ ರಥದಲ್ಲಿ ಕುಳಿತವನು ఓం అమూర్త ప్రాకృత దేహ విరదవను ఓం అనగాయ నమోం విరదవను ఓం అచింత్యాయ అచింత్యాయన్మహం చింతనే నిలుకదవను ఓం భయకృతే భయకృతేనహో భయ భరిసవను ఓం భయనాశనాయ భయనాశనాయో భయ కళవను ఓం అణవే నమహో అణువిగించిందణువాదను ఓం బృహతే నమోం మహత్తికింద మహత్తాదవను ఓం కృషాయ నమోం తెలుమయ్యవను ಓಂ ಸ್ಥೂಲಾಯನ್ಮ ಓಂ ಎಲ್ಲೆಡೆ ತುಂಬಿದ ಹಿರಿಮಯ್ಯವನು ಓಂ ಗುಣಭೃತೇನ್ಮ ಓಂ ತ್ರಿಗುಣಗಳನ್ನು ಬಳಸಿ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಎಸಗುವವನು ಓಂ ನಿರ್ಗುಣಾಯನ್ಮಹಂ ತ್ರಿಗುಣಾತೀತನು ಓಂ ಮಹತೇನ್ಮಹಂ ಎಲ್ಲಕ್ಕಿಂತ ದೊಡ್ಡವನು ಓಂ ಅದೃತಾಯನ್ಮ ಹೋಂ ಇನ್ನೊಬ್ಬರು ಧಾರಕರಿಲ್ಲದವನು ಓಂ ಸ್ವದೃತ್ರಾಯನ್ಮಹಂ ತನ್ನನ್ನು ತಾನೇ ಧರಿಸಿದವನು ತನ್ನ ಮಹಿಮೆಯಲ್ಲೇ ನೆಲೆಗೊಂಡವನು ಓಂ ಸ್ವ ಸ್ವಾಸ್ಯಾಯನ್ಮಹಂ ಚೆಲು ಮೋರೆಯವನು ಓಂ ನಮಃ ಓಂ ಮೊದಲು ತನ್ನ ಪ್ರಪಂಚದ ವಂಶ ಬೆಳೆಸಿದವನು ಓಂ ವಂಶವರ್ಧನಾಯ ನಮಃಂ ತನ್ನ ಸಂತಾನವಾದ ವಿಶ್ವವನ್ನು ಬೆಳೆಸುವವನು ಓಂ ಭಾರಭೃತೇ ನಮಃಂ ವಿಶ್ವದ ಹೊರೆಯನ್ನು ಹೊತ್ತವನು ಓಂ ಕಥಿತಾಯ ನಮಃಂ ಎಲ್ಲ ವೇದಗಳಿಂದ ಹೊಗಳಲ್ಪಟ್ಟವನು ಓಂ ಯೋಗಿನೇ ನಮಃಂ ಧ್ಯಾನ ಯೋಗಕ್ಕೆ ಗಮ್ಯನಾದವನು ಓಂ ಯೋಗೀಶಾಯ ನಮಃಂ ಯೋಗ ಸಾಧಕರಿಗೆ ಒಡೆಯ ಓಂ ಸರ್ವಕಾಮದಾಯ ಓಂ ಎಲ್ಲ ಬಯಕೆಗಳನ್ನು ಈಡೇರಿಸುವನು ಓಂ ಆಶ್ರಮಾಯ ಓಂ ನಾಲ್ಕು ಆಶ್ರಮಗಳಲ್ಲಿ ನೆಲೆಸಿದವನು ಜ್ಞಾನಿಗಳಿಗೆ ವಿಶ್ರಾಂತಿ ಸ್ಥಾನ ಓಂ ಶ್ರಮಣಾಯ ನಮಃಂ ಶ್ರಮ ಕೊಡುವವನು ಶ್ರಮ ಕಳೆಯುವವನು ಓಂ ನಮಃ ಓಂ ಅಮಿತವಾದ ಆಸರೆ ದುಷ್ಟರನ್ನು ಕ್ಷೀಣಗೊಳಿಸುವವನು ಓಂ ಸುಪರ್ಣಾಯ ಓಂ ಪೂರ್ಣಾನಂದ ಗರುಡನಲ್ಲಿ ಸನ್ನಿಹಿತನಾದವನು ಓಂ ವಾಯುವಾಹನಾಯ ಓಂ ವಾಯು ಜಗವನ್ನೆಲ್ಲ ಹೊರುವಂತೆ ಮಾಡಿದವನು ಓಂ ಧನುರ್ಧರಾಯನ್ಮಹಂ ಬಿಲ್ಲು ಹಿಡಿದವನು ಓಂ ಧನುರ್ವೇದಾಯನ್ಮಹಂ ಬಿಲ್ಗಾರಿಕೆಯನ್ನು ಬಲ್ಲವನು ಓಂ ದಂಡಾಯನ್ಮಹೋಂ ದುಷ್ಟರನ್ನು ದಂಡಿಸುವವನು ಓಂ ದಮಯಿತ್ರೇನ್ಮಹಂ ತಪ್ಪು ಮಾಡಿದವರನ್ನು ದಮನಿಸುವವನು ಓಂ ದಮಾಯ ಹೋಂ ಇಂದ್ರಿಯ ನಿಗ್ರಹದ ಶಕ್ತಿಯನ್ನೀಯುವವನು ಓಂ ಅಪರಾಜಿತಾಯನ್ಮಹಂ ಸೋಲದವನು ಓಂ ಸರ್ವಸಹಾಯನ್ಮಹೋಂ ಎಲ್ಲ ಹೊಣೆಯನ್ನು ಹೊರಬಲ್ಲವನು ಓಂ ನಿಯಂತ್ರೇ ನಮಃ ಓಂ ನಿಯಮಿಸುವವನು ಓಂ ನಿಯಮಾಯ ಓಂ ನಿಯಮಗಳಲ್ಲಿ ನೆಲೆಸಿದವನು ನಿಯತಿಗೆ ಒಳಪಡದವನು ಓಂ ಯಮಾಯ ಓಂ ಯಮಗಳಲ್ಲಿ ನೆಲೆಸಿದವನು ಇನ್ನೊಬ್ಬ ನಿಯಾಮಕ ಇರದವನು ಓಂ ಸತ್ವವತೇ ಓಂ ಬಲಜ್ಞಾನಗಳ ಮೊತ್ತವಾದವನು ಪರಾಕ್ರಮಶಾಲಿ ಓಂ ಸಾತ್ವಿಕಾಯ ಓಂ ಸತ್ವ ಸ್ವಭಾವದವರನ್ನು ಮೆಚ್ಚುವವನು ಓಂ ಸತ್ಯ ಓಂ ನಿಜವನ್ನು ತಿಳಿದು ಮಾಡುವವನು ಓಂ ಪರಾಯಣಾಯ ನಮಃಂ ಸತ್ಯ ಮತ್ತು ಧರ್ಮ ಧರ್ಮಗಳಿಗೆ ಹಿರಿಯಾಸ್ರೆ ಓಂ ಅಭಿಪ್ರಾಯ ಎನ್ಮಹಂ ಎಲ್ಲರೂ ಬಯಸುವವನು ಓಂ ಪ್ರಿಯಾರ್ಹಾಯ ನಮಹಂ ಮೆಚ್ಚುಗಳಲ್ಲಿ ಅಚ್ಚುಮೆಚ್ಚಾದವನು ಓಂ ಅರ್ಹ ಪ್ರಿಯಕೃತೇ ನಮಃಂ ತಕ್ಕವರಿಗೆ ಮೆಚ್ಚಿದ್ದನ್ನೀಯುವವನು ಓಂ ಪ್ರೀತಿವರ್ಧನಾಯನ್ಮಹಂ ಪ್ರೀತಿಯನ್ನು ಹೆಚ್ಚಿಸುವವನು ಓಂ ವಿಹಾಯ ಶಗತೇ ನಮಃಂ ಆಕಾಶದಲ್ಲಿ ನೆಲೆಸಿರುವವನು ಓಂ ಜ್ಯೋತಿಷೇ ನಮಃಂ ಬೆಳಕಿನ ರೂಪವಾದವನು ಓಂ ಸುರುಚಯೇ ನಮಃಂ ಚಲು ಕಾಂತ್ಯವನು ಓಂ ಹುತಭುಗ್ವಿಭವೇ ನಮಃಂ ಅಗ್ನಿಗೂ ಒಡೆಯನಾದವನು ಓಂ ರವೆಯೇ ನಮಹೋಂ ನೀರನ್ನು ಹೀರುವವನು ಓಂ ವಿರೋಚನಾ ನಮಹೋಂ ವಿವಿಧ ರೂಪಗಳಿಂದ ಬೆಳಗುವವನು ಓಂ ಸೂರ್ಯಾಯ ನಮಃಂ ಸೂರ್ಯಗಳಿಗೆ ಗಮ್ಯನಾದವನು ಸೂರ್ಯನಲ್ಲಿರುವವನು ಓಂ ಸವಿತ್ರೇ ನಮಃಂ ಜಗತ್ತನ್ನು ಹೆತ್ತವನು ಓಂ ರವಿಲೋಚನಾಯ ನಮಃಂ ಸೂರ್ಯನು ಕಣ್ಣಾದವನು ಕಣ್ಣಿನಿಂದ ಸೂರ್ಯನನ್ನು ಸೃಷ್ಟಿಸಿದವನು ఓం అనంతాయ అనంతయం శేషన అంతర్యమి కొనెరదవను ఓం హుత బుగ్ భుగ్భోక్త్రేన్మహో అగ్నియూ కబళివను ఓం సుఖదాయన్మహో సుఖవన్నీయవను ఓం నైకజాయన్ హోం హలవు బీ అవతార తాళదవను ఓం అగ్రజాయన్మహో ఎల్లకి మొదలు అవతరివను ఓం అనిర్విణ్యాయన్మహోం బేసరగళ్ళదవను ఓం సదామర్షిణేన్మహోం సజ్జనరను సదా క్షమించవను ಓಂ ಲೋಕಾಧಿಷ್ಠಾನಾಯ ನಮಃ ಹೋಂ ಲೋಕಗಳಿಗೆ ಆಸರೆ ಓಂ ಅದ್ಭುತಾಯ ನಮಹೋಂ ಅಚ್ಚರಿ ಅಚ್ಚರಿಯುಳು ಅಚ್ಚರಿ ಓಂ ಸನಾಧೇನ್ಮಹೋಂ ಸದಾಕಾಲ ಇರುವವನು ಓಂ ಸನಾತನ ತಮಾಯನ್ಮಹೋಂ ಎಲ್ಲರಿಗಿಂತ ಪುರಾತನನು ಓಂ ಕಪಿಲಾಯ ನಮಹೋಂ ಕಪಿಲ ವರ್ಣದವನು ಕಪಿಗಳನ್ನು ಪಡೆಯಾಗಿ ಪಡೆದವನು ಓಂ ಕಪೇನ್ಮಹೋಂ ಸೂರ್ಯನಲ್ಲಿದ್ದು ನೆಲದ ನೀರನ್ನು ಹೀರುವವನು ವರಾಹನಾಗಿ ನೆಲವನ್ನು ನೀರಿನಿಂದ ಕಾಪಾಡಿದವನು ಓಂ ಅಪ್ಯಯ ನಮಹೋಂ ಪ್ರಳಯದಲ್ಲಿ ಎಲ್ಲವನ್ನು ಒಡಲೊಳಗೆ ಅಡಗಿಸುವವನು ಓಂ ಸ್ವಸ್ತಿದಾಯ ನಮಃಂ ಮಂಗಳವನ್ನೀಯುವವನು ಓಂ ಸ್ವಸ್ತಿ ಕೃತೇ ನಮಃಂ ಬಾಳಲ್ಲಿ ಸೊಗವನ್ನು ಕೊಡುವವನು ಓಂ ಸ್ವಸ್ತಿನೇನ್ಮಹೋಂ ಮಂಗಳ ಸ್ವರೂಪನು ಆನಂದ ಸ್ವರೂಪನು ಓಂ ಸ್ವಸ್ತಿ ಭುಜೇ ನಮಹೋಂ ಆನಂದವನ್ನುಂಡುವವನು ಓಂ ಸ್ವಸ್ತಿ ದಕ್ಷಿಣಾಯ ನಮಹೋಂ ಒಳಿತನ್ನೆಸಗಲು ಸಮರ್ಥನು ಓಂ ಆರುದ್ರಾಯನ್ಮಹಂ ಕ್ರೌರ್ಯವಿಲ್ಲದವನು ಓಂ ಕುಂಡಲಿನೇನ್ಮಹೋಂ ಮಕರ ಕುಂಡಲ ತೊಟ್ಟವನು ಓಂ ಚಕ್ರಿಣೇನ್ಮಹೋಂ ಚಕ್ರ ಹಿಡಿದವನು ಓಂ ವಿಕ್ರಮಣೇನ್ಮ ಹೋಂ ಪರಾಕ್ರಮಶಾಲಿ ಓಂ ಊರ್ಜಿತ ಶಾಸನಾಯನ್ಮಹಂ ಹುಸಿಯಾಗದ ಆಣತಿಯವನು ಓಂ ಶಬ್ದತಿಗಾಯನ್ಮಹಂ ಮಾತಿಗೆ ಮೀರಿದವನು ಓಂ ಶಬ್ದ ಸಹಾಯನ್ಮಹೋಂ ಮಾತಿಗೆ ಸಿಕ್ಕುವವನು ಓಂ ಶಿಶಿರಾಯನ್ಮಹಂ ಬೆಂದವರಿಗೆ ತಂಪ ನೆರವನು ಓಂ ಶರ್ವರೀಕರಾಯನ್ಮಹಂ ಇರುಳನ್ನು ನಿರ್ಮಿಸಿದವನು ಚಂದ್ರನಲ್ಲಿ ನೆಲೆಸಿದವನು ಓಂ ಅಕ್ರೂರಾಯನ ಮಹೋಂ ಕ್ರೂರನಲ್ಲದವನು ಓಂ ಪೇಶಲಾಯ ಮಹೋಂ ಚೆಲುವ ಚೆಲುವಾದವನು ಓಂ ಮಹೋಂ ಸಮರ್ಥನು ಓಂ ದಕ್ಷಿಣಾಯ ಮಹೋಂ ಎಲ್ಲೆಡೆ ಚರಿಸುವವನು ಎಲ್ಲ ಬಲ್ಲವನು ಓಂ ಮಹೋಂ ಕ್ಷಮಾಶೀಲರಲ್ಲಿ ಶ್ರೇಷ್ಠನು ಓಂ ವಿದ್ವತ್ತಮಾಯ ಮಹೋಂ ಜ್ಞಾನಿಗಳಲ್ಲಿ ಹಿರಿಯ ಓಂ ಓಂ ವೀತಭಯಾಯ ಮಹೋಂ ಭಯವಿರದವನು ಭಯ ಕಳೆಬವನು ಓಂ ಪುಣ್ಯ ಶ್ರವಣ ಕೀರ್ತನಾಯ ನಮಃಂ ಪುಣ್ಯಪ್ರದವನಾದ ಶ್ರವಣ ಕೀರ್ತನೆಗಳು ಉಳ್ಳವನು ಓಂ ಉತ್ತಾರನಾಯ ನಮಃಂ ಸಂಸಾರದಿಂದ ಮೇಲೆತ್ತಿ ಪಾರು ಮಾಡುವವನು ಓಂ ಮಹೋಂ ಪಾಪಗಳನ್ನು ಪರಿಹರಿಸುವವನು ಪಾಪಿಗಳನ್ನು ಕೊಲ್ಲುವವನು ಓಂ ಪುಣ್ಯಾಯ ನಮಃ ಹೋಂ ಪಾವನರೂಪ ಪರಮಸುಂದರ ಓಂ ದುಸ್ವಪ್ನ ನಾಶನಾಯ ನಮಹಂ ಕೆಟ್ಟ ಕನಸುಗಳನ್ನು ನಾಶಗೊಳಿಸುವವನು ಓಂ ವೀರಗ್ನೇನ್ಮ ಓಂ ವೀರರನ್ನು ಮುಗಿಸುವವನು ಓಂ ರಕ್ಷಣಾಯನ್ಮಹೋಂ ಕಾಪಾಡುವವನು ಓಂ ಸಂತಾಯ ನಮಃಂ ಎಲ್ಲೆಡೆ ಎಲ್ಲೆಡೆಯೂ ವ್ಯಾಪ್ತನಾದವನು ಓಂ ಜೀವನಾಯನ್ಮಹಂ ಬದುಕನ್ನೀಯುವವನು ಓಂ ಪರ್ಯವಸಿತಾಯನ್ಮಹಂ ಎಲ್ಲೆಡೆಯೂ ನೆಲೆಸಿದವನು ಓಂ ಅನಂತ ಅನಂತರೂಪಾಯನ್ಮಹೋಂ ಎಣೆ ಇರದ ರೂಪಗಳವನು ಓಂ ಅನಂತ ಅನಂತಶ್ರಿಯೇನ್ಮಹಂ ಎಣೆ ಇರದ ಕಾಂತಿಯವನು ಓಂ ಜಿತಮನ್ಯವೇ ನಮಹೋಂ ಕೋಪವಿರದವನು ಓಂ ಭಯಾಪ ಎನ್ಮಹೋಂ ಭಯ ಕಳೆಬವನು ಓಂ ಚತುರಷ್ಟೋಂ ಚೊಕ್ಕವಾಗಿರುವವನು ಓಂ ಗಭೀರಾತ್ಮನೆನ್ಮ ಹೋಂ ಆಳವರಿಯದ ಸ್ವರೂಪದವನು ಓಂ ವಿಧಿಶಾ ಎನ್ಮಹಂ ವಿವಿಧ ಫಲಗಳನ್ನು ಈಯುವವನು ಓಂ ವ್ಯಾಧಿಷಾ ಎನ್ಮಹೋ ವಿವಿಧ ಆಜ್ಞೆಗಳನ್ನೀಯುವವನು ಓಂ ದಿಶಾ ಎನ್ಮಹಂ ಫಲವನ್ನೀವನು ಉಪದೇಶಿಸುವವನು ಓಂ ಅನಾಧೆಯೇನ್ಮಹೋಂ ತುದಿ ಮೊದಲಿರದವನು ഓം ഭൂർഭവോ ഓം ഹോം ഭൂമ്യന്തരിക്ഷോഭെ ഓം സുവീരായ ഓം മഹാവീരനു ഓം രുചിരാംഗദായ രുചിരാഗതായ ഓം ചെലുവിന തോളുബന്ധി തൊട്ടവനു ഓം ജനനായ ഓം എല്ലതര ജനക ഓം ജനജന്മാദന്മ ഹോം ജീവദുട്ട മൂല കാരണ ഓം ഭീമായ ഓം ഭയങ്കരനു ഓം ഭീമ പരാം ഭയ ഭരസവനു ഓം ആധാര നിലയായ നമഹോം ಜಗತ್ತಿನ ಆಧಾರ ಶಕ್ತಿಗಳಿಗೂ ನೆಲೆಯಾದವನು ಓಂ ದಾತ್ರೇ ನಮಹೋಂ ಸರ್ವಧಾರಕನು ಓಂ ಪುಷ್ಪಹಾಸಾಯ ನಮ ಹೂ ಅರಳಿದಂತೆ ನೆಗ್ ನಗೆಯ ಅರಳಿಸುವವನು ಓಂ ಪ್ರಜಾಗರಾಯ ನಮಹೋಂ ಸದಾ ಎಚ್ಚರಿರುವವನು ಓಂ ಊರ್ಧುವ ಗಾಯ ಹೋಂ ಎಲ್ಲಕ್ಕಿಂತ ಮೇಲಿರುವವನು ಓಂ ಸತ್ಪಥಾಚಾರಾಯ ನಮಹೋಂ ಸರಿಯಾದ ದಾರಿಯ ನಡೆಯನ್ನು ತೋರಿಸುವವನು ಓಂ ಪ್ರಾಣದಾಯ ನಮಹೋಂ ಸತ್ತ ಪರೀಕ್ಷಿತನನ್ನು ಬದುಕಿಸಿದವನು ಎಲ್ಲರಿಗೂ ಬದುಕನ್ನಿತ್ತವನು ಓಂ ಓಂ ಪ್ರಣವ ಪ್ರತಿಪಾದ್ಯನು ಎಲ್ಲರಿಂದಲೂ ಸ್ತುತನಾದವನು ಓಂ ಪಣಾಯನ್ಮಹೋಂ ಹೆಸರನ್ನಿತ್ತು ಕರೆಬವನು ಓಂ ಪ್ರಮಾಣಾಯನ್ಮಹೋಂ ಹಿರಿಯ ಅರಿವಿನ ಮೂರ್ತಿ ಎಲ್ಲವನ್ನು ಹುಟ್ಟಿಸಿದವನು ಎಲ್ಲವನ್ನು ಮುಗಿಸುವವನು ಓಂ ಪ್ರಾಣ ನಿಲಯಾಯನ್ಮಹೋಂ ಪ್ರಾಣನಿಗೂ ನೆಲೆ ಇಂದ್ರಿಯಗಳ ನೆಲೆ ದಶಪ್ರಾಣಗಳ ನೆಲೆ ಜೀವಕ್ಕೂ ನೆಲೆ ಓಂ ಪ್ರಾಣ ಮಹೋಂ ಪ್ರಾಣನನ್ನು ಪ್ರಾಣಗಳನ್ನು ಪೋಷಿಸುವವನು ಓಂ ಮಹೋಂ ಪ್ರಾಣಿಗಳನ್ನು ಬದುಕಿಸುವವನು ಓಂ ಮಹೋಂ ಪರಮಾರ್ಥ ಸ್ವರೂಪನು ಓಂ ಮಹೋಂ ತನ್ನ ಸ್ವರೂಪವನ್ನು ತಾನೇ ಬಲ್ಲವನು ಓಂ ಏಕ ಏಕಸ್ವರೂಪನು ಓಂ ಜನ್ಮ ಮೃತ್ಯು ಮೃತ್ಯು ಜರಾತಿಗಾಯನ್ಮಹೋಂ ಹುಟ್ಟು ಸಾವು ಮುಪ್ಪು ಇಂಥ ವಿಕಾರಗಳಿಗೆ ಒಳಗಾಗದವನು ಓಂ ಭೂರ್ಭವ ನಮಃ ಓಂ ಮೂರು ಲೋಕಗಳನ್ನು ಮೀರಿ ನಿಂತವನು ಓಂ ಓಂ ಸಂಸಾರದಿಂದ ಪಾರು ಮಾಡುವವನು ಓಂ ಓಂ ಜಗತ್ತಿನ ಜನಕ ಓಂ ನಮಃ ಓಂ ಜಗದ ಮುತ್ತಜ್ಜ ಓಂ ಯಜ್ ಯಜ್ಞಾಯನ್ಮಹಂ ಇದ್ದುದನ್ನೆಲ್ಲ ತಿಳಿದವನು ಜ್ಞಾನರೂಪಿಯಾಗಿ ಎಲ್ಲೆಡೆ ಇರುವವನು ಯಜ್ಞದ ಅಂತರ್ಯಾಮಿ ಓಂ ಯಜ್ಞಪತೇನ್ಮಹಂ ಯಜ್ಞಗಳ ಸ್ವಾಮಿ ಪಾಲಕ ಓಂ ಯಜ್ವಿನೇನ್ ಮಹೋಂ ಯಜ್ಞ ಮಾಡುವವನು ಯಜಮಾನನ ಅಂತರ್ಯಾಮಿ ಓಂ ಯಜ್ಞಾಂಗಾಯ ನಮಃ ಓಂ ಅಂಗಗಳಿಂದ ಯಜ್ಞ ಸಂಭಾರ ಸಂಭಾರಗಳನ್ನು ಸೃಷ್ಟಿಸಿದವನು ಓಂ ಯಜ್ಞವಾಹನಾಯನ್ಮಹೋಂ ಯಜ್ಞವನ್ನು ನಡೆಗೊಡುವವನು ಓಂ ಯಜ್ಞ ಭೃತೇ ನಮಃಂ ಯಜ್ಞದ ಪಾಲಕ ಇಂದ್ರನ ಪಾಲಕ ಇಂದ್ರಪುತ್ರನ ಪಾಲಕ ಓಂ ಯಜ್ಞ ನಮಃ ಹೋಂ ಯಜ್ಞವನ್ನು ಮಾಡುವವನು ಓಂ ಯಜ್ಮಿನೇನ್ಮಹಂ ಯಜ್ಞಗಳ ಒಡೆಯ ಓಂ ಯಜ್ಞ ಭುಜೇನ್ಮಹಂ ಯಜ್ಞಗಳ ಪಾಲಕ ಭೋಕ್ತಾರ ಓಂ ಯಜ್ಞ ಸಾಧನಾಯ ನಮಹಂ ಯಜ್ಞಗಳನ್ನು ಈಡೇರಿಸುವವನು ಓಂ ಯಜ್ಞಾಂತ ಯಜ್ಞಾಂತಕೃತೇ ಯಜ್ಞ ದೇವತೆ ಇಂದ್ರನನ್ನು ಮುಗಿಸುವವನು ಯಜ್ಞದ ಸಮಾಪ್ತಿಯಲ್ಲಿ ಆರಾಧನೆಗೊಂಡು ಪೂರ್ತಿಗೊಳಿಸುವನು ಓಂ ಯಜ್ಞ ಗುಹ್ಯಾಯ ನಮಹಂ ಆರಾಧನೆಗೆ ನಿಲುಕದ ನಿಗೂಢ ಓಂ ಅನ್ನಾಯ ನಮಹೋಂ ಎಲ್ಲರೂ ಉಪಜೀವಿಸುವವನು ಎಲ್ಲವನ್ನು ಕಬಳಿಸುವವನು ಓಂ ಅನ್ನಾದಾಯ ನಮಹೋಂ ಚತುರ್ಮುಖನನ್ನು ಕಬಳಿಸುವವನು ಓಂ ಆತ್ಮ ಯೋನೆಯೇ ನಮಹಂ ಚತುರ್ಮುಖನಿಗೆ ಆಪ್ತನಾದವನು ಓಂ ಸ್ವಯಂಜಾತಾಯ ನಮಹೋಂ ತಾನೇ ತಾನಾಗಿ ಆವಿರ್ಭವಿಸುವವನು ಓಂ ವೈಖಾನಾಯ ನಮಹೋಂ ಭೂಮಿಯನ್ನು ಅಗೆದು ಪಾತಾಳದಲ್ಲಿದ್ದ ಅಸುರನನ್ನು ಕೊಂದವನು ಓಂ ಸಾಮಗಾಯನಾಯ ನಮಃಂ ಸಾಮಗಳಿಂದ ಹಾಡಲ್ಪಡುವವನು ಓಂ ದೇವಕಿ ನಂದನಾಯ ನಮಹಂ ದೇವಕಿಯ ಮಗನಾಗಿ ಅವತರಿಸಿ ಬಂದವನು ಓಂ ಸೃಷ್ಟೇ ನಮಹೋಂ ಎಲ್ಲವನ್ನೂ ಸೃಷ್ಟಿ ಮಾಡಿದವನು ಓಂ ಕ್ಷಿತೀಶಾಯ ನಮ ಭೂಮಿಗೆ ಒಡೆಯ ಓಂ ಪಾಪನಾಶನಾಯ ನಮಃಂ ಪಾಪಗಳನ್ನು ಪರಿಹರಿಸುವವನು ಪಾಪಿಗಳನ್ನು ಮುಗಿಸಿ ಬಿಡುವವನು ಓಂ ಶಂಕಭೃತೇನ್ಮಹೋಂ ಶಂಖವನ್ನು ತೊಟ್ಟವನು ಓಂ ನಂದಕಿನೇ ನಮಃಂ ನಂದಕವೆಂಬ ಖಡ್ಗವನ್ನು ಹಿರಿದವನು ಓಂ ಚಕ್ರಿಣೇ ನಮ ಹೋಂ ಚಕ್ರವನ್ನು ಹಿಡಿದವನು ಓಂ ಸಾರ್ಗಧನ್ವನೇನ್ಮಹೋಂ ಶಾರ್ಗವೆಂಬ ಬಿಲ್ಲನ್ನು ಹೊತ್ತವನು ಓಂ ಗದಾಧರಾಯ ನಮಹೋಂ ಗದೆಯನ್ನು ಹೊತ್ತವನು ಓಂ ರಥಾಂಗ ಪಾಣಯ ನಮ ಓಂ ರಥದ ಗಾಲಿಯನ್ನು ಕೈಗೆತ್ತಿಕೊಂಡವನು ಓಂ ಅಕ್ಷೋಭ್ಯಾಯ ನಮಓಂ ಯಾರೋ ಮಣಿಸಲಾಗದವನು ಕಂಗಡಿಸಲಾಗದವನು ಈಗ ಇಷ್ಟು ಸಾಕು ಇಲ್ಲಿಗೆ ಭಾಗ ಏಳು ಮುಗಿಯಿತು ಮುಂದಿನದು ಭಾಗ ಎಂಟರಲ್ಲಿ ಭಗವಂತನ ಶ್ರೇಯಸ್ಸನ್ನು ಎಲ್ಲರಿಗೂ ಕೋರುತ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು ಶ್ರೀಕೃಷ್ಣ ಎನ್ಮಹಂ ಶ್ರೀ ಗುರುಭ್ಯೋ ನಮ ಹೋಂ ನನ್ನ ಆತ್ಮೀಯ ಆಧ್ಯಾತ್ಮ ಬಂಧುಗಳಿಗೆ ಹೃದಯಾಂತರಾಳದ ನಮಸ್ಕಾರಗಳು ನನ್ನ ಪರಮಪೂಜ್ಯ ಗುರುಗಳಾದ ಪ್ರಾತಸ್ಮರಣೀಯರಾದ ಶೀತ ಡಾಕ್ಟರ್ ಬಂದಂಜೆ ಗೋವಿಂದಾಚಾರ್ಯರ ಮಹಾನ್ ದಿವ್ಯ ಪುಣ್ಯಚೇತನಕ್ಕೆ ಅನಂತ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ ನಾವು ಅವರ ಮಹಾಶೀರ್ವಾದದೊಂದಿಗೆ ಅವರ ವಿಷ್ಣು ಸಹಸ್ರನಾಮದ ಅದ್ಭುತ ಚಿಂತನವನ್ನು ಪಠಣ ಮಾಡುತ್ತಿದ್ದೆವು ಈ ಪಠಣವನ್ನು ಭಾಗ ಎಂಟರಲ್ಲಿ ಮುಂದುವರಿಸೋಣ ಒಂಬೈನೂರ ತೊಂಬತ್ತ್ಮೂರು ಓಂ ಶಂಕ ಬ್ರಿಥೇನ್ ಓಂ ಶಂಕವನ್ನು ತೊಟ್ಟವನು ಓಂ ನಂದಕ್ಕಿ ನೇನ್ಮಹೋಂ ನಂದಕವೆಂಬ ಖಡ್ಗವನ್ನು ಹಿರಿದವನು ಓಂ ಚಕ್ರಿಣೇನ ಮಹೋಂ ಚಕ್ರವನ್ನು ಹಿಡಿದವನು ಓಂ ಶಾರಂಗಧನ್ವನೇನ್ಮಹೋಂ ಶಾರಂಗವೆಂಬ ಬಿಲ್ಲನ್ನು ಹೊತ್ತವನು ಓಂ ಗದಾಧರಾಯನ್ಮಹೋಂ ಗದೆಯನ್ನು ಹೊತ್ತವನು ಓಂ ರಥಾಂಗಪಾಣೆಯೇನ್ಮಹೋ ರಥದ ಗಾಲಿಯನ್ನು ಕೈಗೆತ್ತಿಕೊಂಡವನು ಓಂ ಅಕ್ಷೋಭ್ಯಾಯನ್ಮಹೋಂ ಯಾರೂ ಮಣಿಸಲಾಗದವನು ಕಂಗಡಿಸಲಾಗದವನು ಓಂ ಸರ್ವಪ್ರಹರಣ ನಮ ಹೋಂ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಆಯುಧಗಳಾಗಿ ತೊಟ್ಟವನು ಎಲ್ಲ ಶಸ್ತ್ರಾಸ್ತ್ರಗಳನ್ನು ಆಯುಧಗಳನ್ನಾಗಿ ತೊಟ್ಟವನೇ ಓಂಕಾರ ವಾಚ್ಯನಾದವನು ಎನ್ನುತ್ತಾ ಇದು ಅವನಿಗೆ ಅರ್ಪಿತವಾಗಿದೆ ಹತ್ತನೆಯ ಶತಕ ಮುಗಿಯಿತು ವಿಷ್ಣು ಸಹಸ್ರನಾಮದ ಸಾವಿರ ಹೆಸರುಗಳಿಗೆ ಚತುರ್ಥಿ ವಿಭಕ್ತಿ ಸೇರಿಸಿ ನಮಃ ಶಬ್ದವನ್ನು ಜೋಡಿಸಿದಾಗ ಅವು ಸಾವಿರ ಮಂತ್ರಗಳಾಗುತ್ತವೆ ಈ ಮಂತ್ರ ಪುಷ್ಪಗಳಿಂದ ಭಗವಂತನನ್ನು ಅರ್ಚಿಸುವುದು ಒಂದು ವಿಶೇಷ ಪೂಜಾ ವಿಧಾನ ಅರ್ಚನೆಯಲ್ಲಿ ಬಳಸುವ ಪ್ರತಿ ಮಂತ್ರದ ಆದ್ಯಂತದಲ್ಲಿ ಓಂಕಾರವನ್ನು ಸೇರಿಸಿ ಹೇಳಬೇಕು ಓಂ ನಮಃ ಓಂ ಓಂ ವಿಷ್ಣುವೇ ನಮಃ ಓಂ ಇತ್ಯಾದಿ ವಿಶ್ವಾಯ ನಮಃ ವಿಶ್ವನಾಮಕ ಭಗವಂತನ ರೂಪಕ್ಕೆ ನಮಸ್ಕಾರ ಇದು ಪಂಚಾಕ್ಷರ ಮಂತ್ರ ವಿಷ್ಣುವೇ ನಮಃ ವಿಷ್ಣುನಾಮಕ ಭಗವಂತನ ರೂಪಕ್ಕೆ ನಮಸ್ಕಾರ ಇದು ಪ್ರಸಿದ್ಧವಾದ ವಿಷ್ಣು ಷಡಾಕ್ಷರಕ್ಕಿಂತ ಬೇರೆಯಾದ ವಿಷ್ಣು ಪಂಚಾಕ್ಷರ ಮಂತ್ರ ಹೀಗೆ ನಮಃ ಎನ್ನುವುದು ಸಪ್ತಾಕ್ಷರ ಭೂತಭವ್ಯ ಭವತ್ಪ್ರಭುವೇ ನಮಃ ಎನ್ನುವುದು ಏಕಾದಶಾಕ್ಷರ ಮುಕ್ತಾನಾಂ ಪರಮಾಯೈ ಗತೇ ನಮಃ ಎನ್ನುವುದು ದ್ವಾದಶಾಕ್ಷರ ಮಂತ್ರ ಹೀಗೆ ನಾಲ್ಕರಿಂದ ಹನ್ನೆರಡು ಅಕ್ಷರಗಳ ತನಕದ ಒಂದು ಸಾವಿರ ಮಂತ್ರಗಳು ಇತೀದಂ ಕೀರ್ತನೀಯಸ್ಯ ಕೇಶವಸ್ಯ ಮಹಾತ್ಮನಃ ನಾಮ್ನಾಂ ಸಹಸ್ರಂ ದಿವ್ಯನಾಮಶೇಷೇಣ ಪ್ರಕೀರ್ತಿತಂ ಹೀಗೆ ಇವು ಎಲ್ಲರೂ ಹಾಡಿಹೊಗಳುವ ಪರಮಾತ್ಮನಾದ ಕೇಶವನ ಸದಾ ಕೊಂಡಾಡಬೇಕಾದ ಸಾವಿರ ಹೆಸರು ಪೂರ್ತಿಯಾಗಿ ಹೇಳಲ್ಪಟ್ಟಿತು ಯಾ ಇದಂ ಶೃಣುಯಾನಿತ್ಯಂ ಯಾಪಿ ಪರಿಕೀರ್ತಯತ್ ನಾಶುಭಂ ಕಿಂಚಿತ್ ಸೋಮುತ್ರೇಹ ಚ ಮಾನವ ಯಾರು ಇದನ್ನು ಆಲಿಸುತ್ತಾನೆ ಅನುದಿನ ಮತ್ತು ಯಾರು ಪಠಿಸುತ್ತಾನೆ ಆ ಮಾನವನು ಯಾವ ಕೆಡುಕನ್ನು ಹೊಂದಲಾರ ಅಲ್ಲಿಯೂ ಮತ್ತು ಇಲ್ಲಿಯೂ ವೇದಾಂತ ಗೋಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯೀ ಭೇತ್ ವೈಶ್ಯೋಧನ ಸಮೃದ್ಧ ಸ್ಯಾಚ್ಛೂದ್ರ ಸುಖಮಾಪ್ನು ಬ್ರಾಹ್ಮಣನು ವೇದಗಳ ನಿರ್ಣಯವನ್ನು ಬಲ್ಲವನಾದಾನು ಕ್ಷತ್ರಿಯನು ಗೆಲುವನ್ನು ಪಡೆದಾನು ವೈಶ್ಯನು ತುಂಬು ಶ್ರೀವಂತನಾದಾನು ಶೂದ್ರನು ಸುಖವನ್ನು ಪಡೆದಾನು ಧರ್ಮಾರ್ಥಿ ಪ್ರಾಪ್ನಿಯಾದ ಧರ್ಮಂ ಅರ್ಥಾರ್ಥಿ ಚಾರ್ಥಮಾಪ್ನ್ಯಾತ್ ಕಾಮಾನಮಾಪ್ನ್ಯಾತ್ ಕಾಮಿ ಪ್ರಜಾತಿ ಚಾಪ್ನಿಯಾತ್ ಪ್ರಜಾಂ ಧರ್ಮ ಬೇಕೆನ್ನುವನು ಪಡೆದಾನು ಧರ್ಮವನ್ನು ಅರ್ಥ ಬೇಕೆನ್ನುವನು ಅರ್ಥವನ್ನು ಪಡೆದಾನೋ ಕಾಮಗಳನ್ನು ಪಡೆದಾನೋ ಕಾಮ ಬೇಕೆನ್ನುವನು ಪ್ರಜ್ಞೆ ಬೇಕೆನ್ನುವನು ಪಡೆದಾನು ಪ್ರಜ್ಞೆಯನ್ನು ಭಕ್ತಿಮಾನ್ ಯೋತ್ಥಾಯ ಶ್ರತಿಧತಮಾನಸ ಸಹಸ್ರಂ ವಾಸುದೇವ ನಾಮ ಪ್ರಕೀತ್ ಭಕ್ತಿಯಿಂದ ಯಾವನು ದಿನವೂ ಬೆಳಗ್ಗೆದ್ದು ನಿರ್ಮಲನಾಗಿ ಅವನಲ್ಲಿ ಬಗೆನೆಟ್ಟು ವಾಸುದೇವನ ಈ ಸಾವಿರ ಹೆಸರುಗಳನ್ನು ಹೇಳುತ್ತಾನೆ ಅವನು ಯಶಃ ಪ್ರಾಪ್ನೋತಿ ವಿಪುಲಂ ಜ್ಞಾತಿ ಪ್ರಾಧಾನ್ಯಮೇವಚ ಅಚಲಾಂ ಶ್ರೀಯಮಾಪ್ನೋತಿ ಶ್ರೇಯ ಪ್ರಾಪ್ತೋತನುತ್ತಮಂ ಹಬ್ಬಿದ ರಜಸವನ್ನು ಗಳಿಸುತ್ತಾನೆ ಬಂಧುಗಳಲ್ಲಿ ಮುಂದಾಳುತನ ಪಡೆಯುತ್ತಾನೆ ಅಳಿಯದ ಸಿರಿಯನ್ನು ಪಡೆಯುತ್ತಾನೆ ಮಿಗಿಲಿಲ್ಲದ ಶ್ರೇಯಸ್ಸನ್ನು ಮುಕ್ತಿಯನ್ನು ಪಡೆಯುತ್ತಾನೆ ನ ಭಯಂ ಖಚಿತ ಆಪ್ನೋತಿ ವೀರ್ಯಂ ತೇಜಶ್ಚ ವೃಂದತಿ ಭವತ್ಯ ರೋಗೋ ದ್ಯುತಿಮಾನ್ ಬಲರೂಪ ಗುಣಾನ್ವಿತ ಎಂದು ಯಾವುದಕ್ಕೂ ಹೆದರುವುದಿಲ್ಲ ಬೀರವನ್ನು ಗಳಿಸುತ್ತಾನೆ ತೇಜಸ್ವಿಯಾಗುತ್ತಾನೆ ಆರೋಗ್ಯವಂತನಾಗಿ ಕಾಂತಿಯಿಂದ ತೊಳಗುತ್ತಾ ಬಲ ರೂಪ ಗುಣಗಳಿಂದ ಕೂಡಿದವನಾಗುತ್ತಾನೆ ರೋಗಾರ್ಥೋ ಮುಚ್ಚ್ಯತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಭಯಾನ್ ಮುಚ್ಚೇತ ಭೀತಸ್ತು ಮುಚ್ಚೇತಾಪನ್ನ ಆಪದ ರೋಗಪೀಡಿತನು ಪಾರಾಗುತ್ತಾನೆ ರೋಗದಿಂದ ಸೆರೆಯಲ್ಲಿರುವವನು ಬಿಡುಗಡೆ ಪಡೆದಾನು ಸೆರೆಯಿಂದ ಭಯದಿಂದ ಪಾರಾದನು ಹೆದರಿಕೊಂಡವನು ಪಾರಾದಾನು ತೊಂದರೆಗೊಳಗಾದವನು ತೊಂದರೆಯಿಂದ ದುರ್ಗಾಣ್ಯತಿ ತರತ್ಯಾಶು ಪುರುಷ ಪುರುಷೋತ್ತಮಂ ಸುವ ಸಹಸ್ರೇಣ ನಿತ್ಯಂ ಭಕ್ತಿ ಸಮನ್ವಿತ ದುಗುಳಗಳನ್ನು ದಾಟುತ್ತಾನೆ ಬಲು ಬೇಗನೆ ಸಾಧಕನಾದ ಜೀವಿ ಪುರುಷೋತ್ತಮನನ್ನು ಸ್ತುತಿಸುತ್ತಾ ಸಾವಿರ ಹೆಸರಿನಿಂದ ಅನುದಿನ ಭಕ್ತಿಯಿಂದ ಕೂಡಿದವನಾಗಿ ವಾಸುದೇವಾಶ್ರಯೋ ಮರ್ತ್ಯೋ ವಾಸುದೇವೋ ಪರಾಯಣ ಸರ್ವಪಾಪ ವಿಶುದ್ಧಾತ್ಮ ಯಾತಿ ಬ್ರಹ್ಮ ಸನಾತನಂ ವಾಸುದೇವನನ್ನು ಆಶ್ರಯಿಸಿದ ಮಾನವನು ವಾಸುದೇವನೇ ಕೊನೆಯಾಶ್ರಯ ಎಂದು ನಂಬಿದವನು ಎಲ್ಲ ಪಾಪಗಳನ್ನು ತೊಡೆದು ಪರಿಶುದ್ಧ ಸ್ವರೂಪನಾಗಿ ಸೇರುತ್ತಾನೆ ಎಂದೆಂದೂ ಇರುವ ಪರತತ್ವವನ್ನು ನ ವಾಸುದೇವ ಭಕ್ತಾನಾ ಅಶುಭಂ ವಿದ್ಯತೆ ಕ್ವಚಿತ ಜನ್ಮ ಮೃತ್ಯು ಜರಾವ್ಯಾಧಿ ಭಯಂ ನಯೋಪಜಾಯಿತೆ ವಾಸುದೇವನ ಭಕ್ತರಿಗೆ ಕೇಡೆಂಬುದಿರುವುದಿಲ್ಲ ಎಲ್ಲೂ ಹುಟ್ಟು ಸಾವು ಮುಪ್ಪು ರುಜಿನಗಳ ಭಯ ಉಂಟಾಗುವುದೇ ಇಲ್ಲ ಇಮಂ ಸ್ತವಮದಿಯಾನ ಶ್ರದ್ಧಾ ಭಕ್ತಿ ಸಮನ್ವಯತಃ ವಿಜೇತಾತ್ಮ ಸುಖ ಶ್ರೀ ಶ್ರೀಧೃತಿ ಸ್ಮೃತಿ ಕೀರ್ತಿಬಿಹಿ ಈ ಸ್ತೋತ್ರವನ್ನು ಅರಿತರೆ ಶ್ರದ್ಧೆ ಭಕ್ತಿಗಳಿಂದೊಡಗೊಡಿ ಕೂಡಿದವನಾದಾನು ಆತ್ಮಸುಖ ಕ್ಷಮೆ ಸಂಪತ್ತು ಧೈರ್ಯ ನೆನಪು ಮತ್ತು ಕೀರ್ತಿಗಳಿಂದ ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನ ಶುಭಾಮತಿ ಸಿಟ್ಟು ಬರದು ಹೊಟ್ಟೆಗಿಚ್ಚು ಇರದು ಆಸೆ ಬಿರುಕುತನ ಕಾಡದು ಕೆಟ್ಟ ಬುದ್ಧಿ ಮೂಡದು ಪುಣ್ಯವಂತರಿಗೆ ಪುರುಷೋತ್ತಮನಲ್ಲಿ ಬಗೆಯನ್ನಿಟ್ಟವರಿಗೆ ದ್ಯೌ ಸಚಂದ್ರಾರ್ಕ ನಕ್ಷತ್ರ ಕಮ್ ದಿಶೋರ್ಭೂರ್ ಮಹೋದಧಿ ವಾಸುದೇವಸ್ಯ ವೀರೇಣ ವಿದೃತಾನೆ ಮಹಾತ್ಮನಃ ಸ್ವರ್ಗ ಚಂದ್ರ ಸೂರ್ಯ ನಕ್ಷತ್ರಗಳೊಡನೆ ಆಕಾಶ ದಿಕ್ಕುಗಳು ನೆಲ ಕಡಲು ಎಲ್ಲ ಮಹಾತ್ಮನಾದ ವಾಸುದೇವನ ಸಾಮರ್ಥ್ಯದಿಂದ ಧರಿಸಲ್ಪಟ್ಟಿವೆ ಸ ಯಕ್ಷೋ ರಗ ರಾಕ್ಷಸ ಜಗದ್ವಶೇ ವರ್ತತೆಜಂ ದೇವದಾನವ ಗಂಧರ್ವರೊಡನೆ ಯಕ್ಷರು ಹಾವುಗಳು ರಕ್ಸ ರಕ್ಷಸರೊಡನೆ ಚರ ಅಚರಗಳೊಡನೆ ಈ ಎಲ್ಲ ಜಗತ್ತು ಕೃಷ್ಣನ ಅಂಕೆಯಲ್ಲಿದೆ ಇಂದ್ರಿಯಣಿ ಮನೋಬುದ್ಧಿ ಸತ್ವಂ ತೇಜೋ ಬಲಂ ಧೃತಿ ವಾಸುದೆವಾತ್ಮಕಾಹು ಕ್ಷೇತ್ರಂ ಕ್ಷೇತ್ರಜ್ಞ ಇವಚ ಇಂದ್ರಿಯಗಳು ಮನಸ್ಸು ಬುದ್ಧಿ ಸ್ವಭಾವ ತೇಜಸ್ಸು ಬಲ ಧೈರ್ಯ ಎಲ್ಲ ವಾಸುದೇವನ ಆಧೀನದಲ್ಲಿ ಇವೆ ಎನ್ನುತ್ತಾರೆ ಈ ಶರೀರ ಮತ್ತು ಇಲ್ಲಿರುವ ಜೀವ ಕೂಡ ಇದನ್ನೆಲ್ಲ ಬಲ್ಲ ಅವನೇ ನಿಜವಾದ ಕ್ಷೇತ್ರಜ್ಞ ಕೂಡ ಸರ್ವಾಗಮಾನಾಮಾಚಾರ ಪ್ರಥಮ ಪರಿಕಲ್ಪ್ಯತೆ ಆಚಾರ ಪ್ರಭೋ ಧರ್ಮೋ ಧರ್ಮಸ್ಯ ಪ್ರಭು ಎಲ್ಲ ಶಾಸ್ತ್ರಗಳ ಮೂಲಕ ಒಳ್ಳೆಯ ನಡೆಯ ಕಲ್ಪನೆ ಮೊದಲು ಮೂಡುತ್ತದೆ ಒಳ್ಳೆಯ ನಡೆಯಿಂದ ಸಿಗುವುದು ಧರ್ಮ ಧರ್ಮದ ಒಡೆಯನೇ ಕುಂದಿರದ ನಾರಾಯಣ ಋಷಯ ಪಿತರೌ ದೇವ ಮಹಾಭೂತಾನೇ ಧಾತವ ಜಂಗಮ ಜಂಗಮಂ ಛೇದಂ ಜಗನ್ನಾರಾಯಣೋದ್ಭವಂ ಋಷಿಗಳು ಪಿತೃಗಳು ದೇವತೆಗಳು ಮಣ್ಣು ನೀರು ಬೆಂಕಿ ಗಾಳಿ ಆಕಾಶ ಎಂಬ ಐದು ಮಹಾಭೂತಗಳು ತ್ವಕ್ ಚರ್ಮ ಮಾಂಸ ರುದಿರ ಮಜ್ಜ ಮೇಧಸ್ ಅಸ್ಥಿಗಳೆಂಬ ಏಳು ಧಾತುಗಳು ಚಲಿಸುವ ಚಲಿಸದ ಈ ಎಲ್ಲ ವಿಶ್ವವು ನಾರಾಯಣನಿಂದ ಹುಟ್ಟಿಬಂದದ್ದು ಯೋಗೋ ಜ್ಞಾನಂ ತಥಾ ಸಾಂಖ್ಯಂ ವಿದ್ಯಾಶಿಲ್ಪಾದಿ ಕರ್ಮಚ ವೇದಶಾಸ್ತ್ರ ಸರ್ವಂ ಜನಾರ್ದನಾ ಯೋಗ ಜ್ಞಾನಮಾರ್ಗ ಅಂತೆ ಆತ್ಮದ ಅರಿವು ಲಲಿತವಿಧ್ಯೆಗಳು ಶಿಲ್ಪ ಮುಂತಾದ ಕುಸುರು ಕೆಲಸ ವೇದಗಳು ಶಾಸ್ತ್ರಗಳು ವಿಜ್ಞಾನ ಇವೆಲ್ಲವೂ ಜನಾರ್ಧನನಿಂದ ಏಕೋ ವಿಷ್ಣು ಮಹದ್ಭೂತ ಪೃಥಕ್ ಭೂತಾನೇಕಶ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವಭುಗವ್ಯಯ ಒಬ್ಬನೇ ಒಬ್ಬ ವಿಷ್ಣು ಹಿರಿಯ ಚೇತನ ಅಲ್ಪಚೇತನಗಳು ಹಲವಾರು ಮೂರು ಲೋಕಗಳನ್ನು ತುಂಬಿದ ಎಲ್ಲ ಜೀವರ ಅಂತರ್ಯಾಮಿ ಅಳಿವಿರದ ನಾರಾಯಣ ಎಲ್ಲ ವಿಶ್ವವನ್ನು ಪಾಲಿಸುತ್ತಾನೆ ಕೊನೆಗೆ ಕಬಳಿಸುತ್ತಾನೆ ಇಮಂ ಸ್ತವಂ ಭಗವತೋ ವ್ಯಾಸೇನ ಕೀರ್ತಿತಂ ಪಟೇದ್ಯ ಇಚ್ಛೇತ್ ಪುರುಷಃ ಶ್ರೇಯಪ್ರಾಪ್ನು ಸುಖಾನಿಚ ಭಗವಾನ್ ವಿಷ್ಣುವಿನ ಈ ಸ್ತೋತ್ರವನ್ನು ಸ್ವತಃ ವ್ಯಾಸರೇ ನುಡಿದದ್ದನ್ನು ಪಠಿಸಬೇಕು ಶ್ರೇಯಸ್ಸನ್ನು ಸುಖಗಳನ್ನು ಪಡೆಯಬಯಸುವ ಸಾಧಕನು ಮಜಂ ದೇವಂ ಜಗತ ಪ್ರಭವಾಪ್ಯಂ ಭಜಂತಿ ಏ ಪುಷ್ಕರಾಕ್ಷಂ ನತೇ ಯಾಂತಿ ಪರಾಭವಂ ಇತಿ ಶ್ರೀಮನ್ ಮಹಾಭಾರತೆ ಅನುಶಾಸನ ಪರ್ವಣಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರಂ ಸಂಪೂರ್ಣ ಜಗದೊಡೆಯನನ್ನು ಹುಟ್ಟಿರದ ದೇವನನ್ನು ಜಗತ ಹುಟ್ಟು ಸಾವುಗಳಿಗೆ ಕಾರಣನಾದ ತಾವರೆಗಣ್ಣಿನ ನಾರಾಯಣನನ್ನು ಯಾರು ಭಜಿಸುತ್ತಾರೆ ಅವರು ಕಾಣುವುದಿಲ್ಲ ಸೋಲನ್ನು ಹೀಗೆ ಮಹಾಭಾರತದ ಅನುಶಾಸನ ಪರ್ವದಲ್ಲಿ ದೇವರ ಸಾವಿರ ಹೆಸರಿನ ಹಾಡು ಮುಗಿಯಿತು ಯಾವ ಅಕ್ಷರ ಎಷ್ಟು ನಾಮ ಅಕಾರದಿಂದ ಪ್ರಾರಂಭವಾಗುವ ನಾಮ ನೂರಾರು ಆಕಾರದಿಂದ ಹನ್ನೊಂದು ಇ ಮೂರು ಈ ಮೂರು ಉ ಒಂಬತ್ತು ಉ ಮೂರು ರ ಮೂರು ಎ ಮೂರು ಓ ಒಂದು ಔ ಒಂದು ಖ ಐವತ್ತು ಖ ಒಂದು ಗ ಇಪ್ಪತ್ನಾಲ್ಕು ಗ ಒಂದು ಛ ಹತ್ತೊಂಬತ್ತು ಛ ಒಂದು ಜ ಇಪ್ಪತ್ತೆರಡು ತ ಹತ್ತೊಂಬತ್ತು ದ ಮೂವತ್ತಾರು ದ ಇಪ್ಪತ್ತೆರಡು ನ ಮೂವತ್ತ್ಮೂರು ಪ ಎಂಬತ್ತ್ಮೂರು ಬ ಹದಿನಾರು ಬ ಮೂವತ್ತೊಂಬತ್ತು ಮಾ ಅರವತ್ತೈದು ಯಾ ಇಪ್ಪತ್ತ್ಮೂರು ರ ಹನ್ನೊಂದು ಲ ಒಂಬತ್ತು ವ ನೂರ ಹದಿನೆಂಟು ಶ ಎಪ್ಪತ್ತು ಸ ನೂರ ಎಪ್ಪತ್ತ್ಮೂರು ಹ ಹದಿಮೂರು सा ओम्बत् ओट्टु ओन्द्विर इगा श्रीसूक्तम् ॐ हिरण्यवर्णां हरण्यं सुवर्णरजतस्यजां चन्द्रां हिरण्यीं लक्ष्मीं जातवेदो मा आवह तां म आवह जातुवेदु लक्ष्मीम् अनपगामिनीं यस्यां हिरण्यं विन्देयं गामश्वं पुरुषानहम् अश्वपुरां रतमद्यां हस्तिनादप्रमोदिनीं ह्रियं दिविं वह्पय श्रीमां देवीजुषतां कांस्यस्मता हृण्यप्रकार आर्द्रम ज्वलि तृप्ता तर्पयती पद्मिता पद्म हए श्रिम चंद्रा प्रभासा सा ज्वलती श्रि लोके देवुष्टा मुदारा ता पद्मी शरण प्रपद्ये अलक्ष्म्यता वृणे आदिवर्णे तपसोद यातव नपतिस्ताक्षोदिलव तस्ला तपसानुदराया बाह्य अलक्ष्मी अपैतो माम देव सकक कीर्ति समनिना सह प्रादुर्भूतो अस्मि राष्ट्रे अस्मिन् कीर्तिमिद्म ददात्मे शुप्त पिपासा मलामे एष्टा मळक्ष्मिं नशयामिहं अभूतिम समृद्धं च सर्वाम निर्णनमे ग्रहात् गन्धद्वारं दुरादस्यं नित्यपुष्टं करेषिणीं ईश्वरीं सर्वभूतानां तामिह उपहयस्यं मनसकं वाकुतिं वाचस सत्यमशिमि पशुम राम रूपमनस्या कर्देन प्रजाता मये संभव कर्दम श्रिवासमेकल मत पद्म आपस्सीजन सिद्धाचिक्लितवसृहे नीचदेवी मिय वासद्रा पुष्कणी पुष्टी मंगला पद्मलिनी चंद्रा हिन्मी लक्ष्मी यातवेदमाह आर्द्रा यकणीम यष्टीम सुवर्ण हेम्मािनी सूर्यां हिन्मी लक्ष्मी यातवेदमाह तहत लक्ष्मी अनुपगामनीं एस्याम हिरण्यं प्रभूतं गावो दास्यो शुवान इमुन्देयं पुरुशानहं यासुचिः प्रेयतो भूत्वा जुहु याद्यज्यमनुहं सूक्तं पञ्चदश च च श्रीकामं सततं जपेत् अश्वदायै गोदायै धनदायै महादने तनममे युसाम देवे सर्वकामाम्सदेहिमे पुत्र पौत्र दनम दान्यं हस्य शाश्वत रीरतम प्रजानाम भव सीमाता आयुष मंतम करो तुम्हें न क्रोधो न चमाश्चर्य न लोभो न शुभामति भवंति कृत पुण्याना भक्तिया श्री सूक्त जापिना चंद्राबाम लक्ष्मी मीशा सूर्या चंद्रा सूर्याबाम श्री अमेश्वरी चंद्र सूर्यावर्णाबाम महालक्ष्मी उपासमहे धनमग्निर्धन वायुर्धन सूर्योदन वसु धनमींद्रो बृहस्पतिवर्णोदनमश्विना वैनतेय सोमं सो पिब सोमं सोमंधन्य सोमिनो मह्यम ददात् सोमि वर्षन्तु तो ते विभावरे दिवो अभ्रश्य विद्युत विद्युत रोहन सर्वीजान्य ब्रह्मजहि पद्म पद्मऊर पद्माक्षी पद्मसंभवे तन्मे भजस पद्माक्षी येन लभाम्यं पद्म्रिय पद्म पद्महस्ते पद्मा पद्मदलायताक्षी पद्मा पद्मा विश्वप्रिय त्वत्पाद तत्द पद्म मयिजस्व हस्ते सरसिजनलेल सुरजहस्ते धवलताशुकगंधमाल्यशोभे भगवती हरिल मनोज त्रिभुवन भूतिकद मह्यं या सा पद्मास्ता विपुलटितटी पद्मताक्षी गंभीरवर्तनानिता शुभ्रवस्त्रा लक्ष्मीदिवैर्गजेन्द्रमणिगणित्ता हेमकुंभ नि पद्महस्ता मम वसत गृह सर्वल्ययुक्ता मंगले शिवे सर्वात साधके शरण्येत्र देवी नारायणे नमस्ते दे। महादेवी च विदे विष्णुपत् चधीमहे तन्नो लक्ष्मी प्रचोदयात अष्टकम नमस्ते स्तु महामा श्रीपीठे सुरपूिदे शंकर चक्र गहस्माल्मी नमस्ते नमस्ते गरडारड़े कुंकरपरेंदेव महालक्ष्मी नमस्ते सर्वज्ञ सर्वृदे श्रर्वुष्टभंकर दुख हरे देवी महालक्ष्मी नमस्ते दे। सिद्धि बुद्धि प्रदे भुक्ति मुक्ति प्रदाय मंत्रमूर्त सादेव महालक्ष्मी नमस्ते आद्यंतरहित दीवी महेश्वरी योगज्ञ योग संबूते महालक्ष्मी नमस्ते शूल सूक्ष्म महाशक्ति महारौद्रे महापाप हरे देवी महालक्ष्मी नमस्ते पद्मासन पदमासन देवी पर ब्रह्मस्वरूप परमेश जगन्माता महालक्ष्मी नमस्ते శ్వేతాంబర నానా అలంకార నానాలంకారభూషిదే జగత్స్ జగన్మాత మహాలక్ష్మీ నమోస్ మహాలక్ష్మ్యాష్టక స్తోత్రం యటేద్ భక్తిమాన్నర సర్వసిద్ధిమమాప్నోతి రాజ్యం ప్రాప్నోతి ప్రప్నోతి సర్వకాలే పటే నిత్యం మహాపాపవినాశనం ద్వికాలమ్య పఠే నిత్యం ధనధాన్యసాళం పఠే నిత్యం మహాశత్రువినాశనం భవే నిత్యం ప్రసన్న వరదాశుభం ఇల్లిగే నమ్మ గురు ಶ್ರೀಯುತ ಬನ್ನಂಜೆ ಗೋವಿಂದ ಆಚಾರ್ಯರ ವಿಷ್ಣು ಸಹಸ್ರನಾಮ ಸ್ತೋತ್ರದ ಅರ್ಥಾನುಸಂಧಾನ ಮುಗಿಯಿತು ಇದನ್ನು ಕೇಳಿದವರಿಗೆಲ್ಲ ಭಗವಂತನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಎಲ್ಲ ದುರಿತ ದೋಷಗಳು ನಿವಾರಣೆಯಾಗಿ ಸಕಲ ಸನ್ಮಂಗಲವನ್ನು ಭಗವಂತ ಕರುಣಿಸಲಿ ಎಂದು ಪ್ರಾರ್ಥಿಸಿ ಭಗವಂತನ ಶ್ರೇಯಸ್ಸನ್ನು ಎಲ್ಲರಿಗೂ ಕೋರುತ್ತಾ ಶ್ರೀಕೃಷ್ಣಾರ್ಪಣ ಮಸ್ತು ನನ್ನ ಗುರುಗಳ ಅನೇಕ ಗ್ರಂಥಗಳನ್ನು ಪಠಿಸಿ ಪಬ್ಲಿಕ್ ಯೂಟ್ಯೂಬ್ಗೆ ಹಾಕೋದಕ್ಕೆ ಅನುಮತಿ ಇತ್ತಂತಹ ಬಂದಂಜೆ ವಿನಯ ಆಚಾರ್ಯ ಅವರಿಗೆ ನನ್ನ ಅನಂತಾನಂತ ಕೃತಜ್ಞತೆಗಳು ಶ್ರೀಕೃಷ್ಣಾರ್ಪಣ